Dear students, this is Mangalore University BBA 4th semester paper, Fundamentals of Financial Management. We are in Module 2, that is Capital Budgeting Decisions, and Session 22nd. Here we are going to learn new concept of discounting techniques of capital budgeting, that is internal rate of return, IRR anta naavu short aagi karitivi. Nimiga NPV concept artha agide alva? So net present value concept artha agide. Adakku munche naanu time value of money concept na explain maadidde. ಯಾಕಂದರೆ ನಿಮಗೆ ಇಂಟರ್ನಲ್ ರೇಟ್ ಆಫ್ ರಿಟರ್ನ್ ಅರ್ಥ ಮಾಡ್ಕೊಳ್ಳಿಕ್ಕೆ ನೀವು ಟೈಮ್ ವ್ಯಾಲ್ಯೂ ಆಫ್ ಮನಿ ಕಾನ್ಸೆಪ್ಟ್ ಮತ್ತು ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಮೆಥಡ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿರಬೇಕಾಗತ್ತೆ. ಇಲ್ಲಿ ನಾವು ಇಂಟರ್ನಲ್ ರೇಟ್ ಆಫ್ ರಿಟರ್ನ್ ಅಥವಾ IRR ಅಂದರೆ ಏನು ಕಾನ್ಸೆಪ್ಟ್ನ ನೋಡ್ಕೊಂಬರೋಣ. ಇಂಟರ್ನಲ್ ರೇಟ್ ಆಫ್ ರಿಟರ್ನ್ ಅಂತಂದರೆ ದ ರೇಟ್ ಆಫ್ ರಿಟರ್ನ್ ಈಸ್ ಎ ಡಿಸ್ಕೌಂಟಿಂಗ್ ಕ್ಯಾಶ್ ಫ್ಲೋ ಟೆಕ್ನಿಕ್ ವಿಚ್ ಗಿವ್ಸ್ ಎ ರೇಟ್ ಆಫ್ ರಿಟರ್ನ್ ಅರ್ನ್ಡ್ ಬೈ ಎ ಪ್ರಾಜೆಕ್ಟ್. The internal rate of return is a discounting rate where the total of initial cash outlay and discounted cash inflows are equal to zero. Andre illi en helthanu internal rate of return andre enu, it's a rate or it's a percentage. Idu rate alli helbeku navu, idu percentage navu, idu ond rate idu. Navu net present value nalli hege value calculate maartidivi, idu value alla, idu rate idu. So idu yava rate andre, so it is a rate at which ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಫ್ಯೂಚರ್ ಕ್ಯಾಶ್ ಇನ್ಫ್ಲೋಸ್ ಆರ್ ಈಕ್ವಲ್ ಟು ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಫ್ಯೂಚರ್ ಕ್ಯಾಶ್ ಔಟ್ಫ್ಲೋಸ್ ಅಂತ. ಯಾವ ರೇಟ್ನಲ್ಲಿ ನಿಮಗೆ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಫ್ಯೂಚರ್ ಕ್ಯಾಶ್ ಇನ್ಫ್ಲೋಸ್ ಮತ್ತು ಕ್ಯಾಶ್ ಔಟ್ಫ್ಲೋಸ್ ಒಂದೇ ಬರುತ್ತೋ, ಅದು ಈಕ್ವಲ್ ಆಗಿರುತ್ತೋ, ಸಮವಾಗಿರುತ್ತೋ, ದಟ್ ಈಸ್ ಕಾಲ್ಡ್ IRR ಅಂತ. ನಿಮಗೆ ಇಲ್ಲಿ ಇನ್ನೂ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಹೋಗುತ್ತಿದೆ. IRR ಈಸ್ ಅ ರೇಟ್ ಅಟ್ ವಿಚ್ NPV ಇಸ್ ಜೀರೋ ಅಂತ. ಅಂದರೆ ಎಲ್ಲಿ NPV ಜೀರೋ ಇರುತ್ತೋ ಅಲ್ಲಿ IRR ಸಿಗುತ್ತೆ ನಿಮಗೆ ಅಂತ. ಅಂದರೆ IRR ಅನ್ನೋದು ಒಂದು ಡಿಸ್ಕೌಂಟಿಂಗ್ ರೇಟ್. ಯಾವ ಡಿಸ್ಕೌಂಟಿಂಗ್ ರೇಟ್ನ ಹಾಕಿದರೆ ನಿಮಗೆ NPV ಜೀರೋ ಬರುತ್ತೆ? ಡಿಸ್ಕೌಂಟಿಂಗ್ ರೇಟ್ ಅಂದರೆ ಗೊತ್ತಿದೆಯಲ್ಲ ನಿಮಗೆ, ಯಾವುದೋ ಒಂದು ರೇಟನ್ನು ತಗೊಂಡು ನಾವು ಫ್ಯೂಚರ್ ಕ್ಯಾಶ್ ಫ್ಲೋಗಳನ್ನ ಪ್ರೆಸೆಂಟ್ ವ್ಯಾಲ್ಯೂ ಕನ್ವರ್ಟ್ ಮಾಡ್ತೀವಲ್ವಾ. ಹಾಗೆ ಯಾವ ರೇಟ್ನಲ್ಲಿ ನಾವು ಫ್ಯೂಚರ್ ವ್ಯಾಲ್ಯೂನ ಪ್ರೆಸೆಂಟ್ ವ್ಯಾಲ್ಯೂ ಕನ್ವರ್ಟ್ ಮಾಡಿದರೆ ಜೀರೋ ಬರುತ್ತೋ ಆ ರೇಟು IRR ಆಗಿರುತ್ತೆ ಅಂತ. ನಿಮಗೆ NPVಗೂ IRRಗೂ ವ್ಯತ್ಯಾಸ ಎಲ್ಲಿ ಬರುತ್ತೆ ಅಂದರೆ NPVನಲ್ಲಿ ಡಿಸ್ಕೌಂಟಿಂಗ್ ಫ್ಯಾಕ್ಟರ್ನ ಅವರೇ ಕೊಟ್ಟಿರ್ತಾರಲ್ವ. ಅವರು NPVನಲ್ಲಿ ಡಿಸ್ಕೌಂಟಿಂಗ್ ಫ್ಯಾಕ್ಟರ್ ಕೊಟ್ಬಿಟ್ಟು ಈ ಡಿಸ್ಕೌಂಟಿಂಗ್ ಫ್ಯಾಕ್ಟರ್ ಯೂಸ್ ಮಾಡಿಬಿಟ್ಟು NPV ಎಷ್ಟು ಕಂಡುಹಿಡಿಯಿರಿ ಅಂತ ಹೇಳಿರ್ತಾರೆ. ನೀವು ಆ ಡಿಸ್ಕೌಂಟಿಂಗ್ ಫ್ಯಾಕ್ಟರ್ನಲ್ಲಿ ಫ್ಯೂಚರ್ ವ್ಯಾಲ್ಯೂಗಳನ್ನೆಲ್ಲ ಪ್ರೆಸೆಂಟ್ ವ್ಯಾಲ್ಯೂ ಆಗಿ ಕನ್ವರ್ಟ್ ಮಾಡಿಬಿಟ್ಟು ಆನಂತರ ನೀವು ಆ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಕ್ಯಾಶ್ ಫ್ಲೋಗಳೆಲ್ಲ ಟೋಟಲ್ಗಳನ್ನ ಟೋಟಲ್ ಮಾಡ್ತೀರಾ, ಟೋಟಲ್ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಕ್ಯಾಶ್ ಇನ್ಫ್ಲೋ ಬರುತ್ತೆ, ಅದರಿಂದ ಕ್ಯಾಶ್ ಔಟ್ಫ್ಲೋ ಡಿಡಕ್ಟ್ ಮಾಡ್ತೀರಾ, ಆಗ ನಿಮಗೆ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಬರುತ್ತೆ. ಬಟ್ ಇಲ್ಲಿ ನೀವು ಆ ರೇಟನ್ನು ನೀವೇ ಕಂಡುಹಿಡಿಬೇಕು. ಸೊ ಇಲ್ಲಿ ರೇಟ್ ನಿಮಗೆ ಕೊಡೋದಿಲ್ಲ, ಆ ರೇಟನ್ನು ನೀವು ಕಂಡುಹಿಡಿಬೇಕು. ಯಾವ ರೇಟ್ ಅದು, ಯಾವ ರೇಟನ್ನು ಕಂಡುಹಿಡಿಯೋದು ನೀವು, ಯಾವ ರೇಟ್ ಕಂಡುಹಿಡಿಬೇಕು ನೀವು ಅಂತಂದರೆ ಆ ರೇಟ್ನಲ್ಲಿ ನಿಮಗೆ ಆ ಕೊಟ್ಟಿರೋ ಕ್ಯಾಶ್ ಫ್ಲೋಗಳಿಗೆ NPV ಜೀರೋ ಬರ್ಸ್ಬೇಕು. ನೀವು NPVನ ಜೀರೋ ಬರೋ ಥರದಲ್ಲಿ ಒಂದು ರೇಟ್ ಕಂಡುಹಿಡಿಬೇಕು. NPV ಜೀರೋ ಬರೋ ಹಾಗೆ ಒಂದು ರೇಟ್ ಕಂಡುಹಿಡಿತೀರಲ್ಲ, ಆ ರೇಟು IRR ಆಗಿರುತ್ತೆ ಅಂತ. ಅಂದರೆ ತುಂಬ ಸಿಂಪಲ್ ಹೇಳಬೇಕಂದ್ರೆ IRR ಒಂದು ಒಂದು ಬ್ರೇಕ್ ಇವನ್ ಪಾಯಿಂಟ್ ಅದು. ನಿಮಗೆ ಬ್ರೇಕ್ ಇವನ್ ಪಾಯಿಂಟ್ ಗೊತ್ತಿದೆಯಲ್ಲ, ನೋ ಪ್ರಾಫಿಟ್ ನೋ ಲಾಸ್ ಅಂತ. ಯಾವಾಗ ನೋ ಪ್ರಾಫಿಟ್ ನೋ ಲಾಸ್ ಬರುತ್ತೆ? ವೆನ್ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಫ್ಯೂಚರ್ ಕ್ಯಾಶ್ ಇನ್ಫ್ಲೋ ಇಸ್ ಈಕ್ವಲ್ ಟು ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಫ್ಯೂಚರ್ ಕ್ಯಾಶ್ ಔಟ್ಫ್ಲೋ ಅಲ್ವಾ. ಅಂದರೆ ಫ್ಯೂಚರ್ನ ಕ್ಯಾಶ್ ಇನ್ಫ್ಲೋಗಳ ಪ್ರೆಸೆಂಟ್ ವ್ಯಾಲ್ಯೂ ಮತ್ತು ಕ್ಯಾಶ್ ಔಟ್ಫ್ಲೋ ಪ್ರೆಸೆಂಟ್ ವ್ಯಾಲ್ಯೂ ಎರಡು ಒಂದೇ ಆಗಿಬಿಟ್ರೆ ಆಗ ಏನಾಗುತ್ತೆ? ಆಗ ಏನಾದರೂ ಪ್ರಾಫಿಟ್ ಬರುತ್ತೆ? NPV ಎಷ್ಟಾಗುತ್ತೆ ಆಗ? NPV ಫಾರ್ಮುಲಾ ಏನು? ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಫ್ಯೂಚರ್ ಕ್ಯಾಶ್ ಇನ್ಫ್ಲೋ ಮೈನಸ್ ಕ್ಯಾಶ್ ಔಟ್ಫ್ಲೋ. ಅವೆರಡು ಕೂಡ ಒಂದೇ ಆದರೆ ಕ್ಯಾಶ್ ಇನ್ಫ್ಲೋ ಎರಡು ಕ್ಯಾಶ್ ಔಟ್ಫ್ಲೋ, ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಫ್ಯೂಚರ್ ಕ್ಯಾಶ್ ಇನ್ಫ್ಲೋ ಮತ್ತು ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಫ್ಯೂಚರ್ ಕ್ಯಾಶ್ ಔಟ್ಫ್ಲೋ ಎರಡು ಒಂದೇ ಆದರೆ, ಎರಡು ಈಕ್ವಲಿ ಇದ್ದರೆ ಆಗ ಏನು ಬರುತ್ತೆ ಆನ್ಸರ್? ಸಪೋಸ್ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಫ್ಯೂಚರ್ ಕ್ಯಾಶ್ ಇನ್ಫ್ಲೋಸು 10,000 ಇದೆ, ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಫ್ಯೂಚರ್ ಕ್ಯಾಶ್ ಔಟ್ಫ್ಲೋನು 10,000 ಇದೆ, ಆಗ NPV ಎಷ್ಟು? ಜೀರೋ. ಸೊ ಆ ಜೀರೋ NPV ಬರಲಿಕ್ಕೆ ಯಾವ ಡಿಸ್ಕೌಂಟಿಂಗ್ ಫ್ಯಾಕ್ಟರ್ ಬೇಕೋ ಅದು IRR ಆಗಿರುತ್ತೆ ಅಂತ. ಅಂದರೆ IRR ಅನ್ನೋದು ಒಂದು ಪರ್ಸೆಂಟೇಜ್. ಯಾವ ಪರ್ಸೆಂಟೇಜ್ ಅದು ಅಂದರೆ ಅದು ಬ್ರೇಕ್ ಇವನ್ ಪರ್ಸೆಂಟೇಜ್. ಆ ಪರ್ಸೆಂಟೇಜ್ನಲ್ಲಿ ನಿಮಗೆ NPV ಜೀರೋ ಇರೋದ್ರಿಂದ ಆ ಪರ್ಸೆಂಟೇಜ್ ಇದೆಯಲ್ಲ ಅದು ಬ್ರೇಕ್ ಇವನ್ ಪಾಯಿಂಟ್. ಆ ಪರ್ಸೆಂಟೇಜಿಗಿಂತ ಮೇಲೆ ನಿಮಗೆ ಪ್ರಾಫಿಟ್ ಬರಲಿಕ್ಕೆ ಶುರುವಾಗುತ್ತೆ. ನಿಮಗೆ IRRಗಿಂತನೂ ಹೆಚ್ಚು ಮೇಲೆ ಹೋದರೆ ಪ್ರಾಫಿಟ್ ಬರ್ತಾ ಹೋಗುತ್ತೆ, IRRಗಿಂತನೂ ಕೆಳಗಡೆ ಬಂದರೆ ನಿಮಗೆ ಲಾಸ್ ಆಗ್ತಾ ಹೋಗುತ್ತೆ. ಸೊ IRR ಇಸ್ ದಟ್ ರೇಟ್. ಸೊ ಅಂದರೆ ನಿಮಗೆ ಮಿನಿಮಮ್ ಇಷ್ಟು ಬರಲೇಬೇಕು ಅಂತ. ನಿಮಗೆ ಬ್ರೇಕ್ ಇವನ್ ಪಾಯಿಂಟ್ ಅಂದರೆ ಏನು? ಈಗ ಬ್ರೇಕ್ ಇವನ್ ಸೇಲ್ಸ್ ಅಂತಿದೆ. ಬ್ರೇಕ್ ಇವನ್ ಸೇಲ್ಸ್ ಹೇಗೆ ಹೇಳಿ? ನಾನು ಜೀರೋ ಪ್ರಾಫಿಟ್ ಮಾಡಬೇಕು ಅಂದರೆ ಮಿನಿಮಮ್ ಇಷ್ಟು ಸೆಲ್ ಮಾಡಲೇಬೇಕು, ಅದಕ್ಕಿಂತ ಕಡಿಮೆ ಸೆಲ್ ಮಾಡಿದ್ರೆ ಲಾಸ್ ಆಗುತ್ತೆ, ಅದಕ್ಕಿಂತ ಹೆಚ್ಚು ಸೆಲ್ ಮಾಡಿದ್ರೆ ಲಾಭ ಆಗುತ್ತೆ. ಸೊ ಲಾಸು ಆಗಬಾರ್ದು, ಲಾಭ ಆಗಬಾರ್ದು ಅನ್ನೋ ಹಂತಕ್ಕೆ ತಲುಪಬೇಕು ಅಂದರೆ ನಾನು ಬ್ರೇಕ್ ಇವನ್ ಸೇಲ್ಸ್ನ ಕಂಡುಹಿಡಿತೀನಲ್ವಾ. ಹಾಗೆಯೇ ಇಲ್ಲಿ ಯಾವುದೋ ಒಂದು ಪ್ರಾಜೆಕ್ಟಲ್ಲಿ ನಾವು ಇನ್ವೆಸ್ಟ್ ಮಾಡಿದಾಗ ನಮಗೆ ಲಾಸು ಆಗಬಾರ್ದು, ಲಾಭ ಆಗಬಾರ್ದು ಅಂದರೆ ಮಿನಿಮಮ್ ಎಷ್ಟು ನಮಗೆ ರಿಟರ್ನ್ ಬರಲೇಬೇಕು? ಜೀರೋ ಲಾಸ್ ಆಗಬೇಕು ಮತ್ತು ಜೀರೋ ಪ್ರಾಫಿಟ್ ಅಂದರೆ ಮಿನಿಮಮ್ ಎಷ್ಟು ಬರಲೇಬೇಕು? ಮಿನಿಮಮ್ ಇಷ್ಟು ಬಂದರೆ ಮಾತ್ರ ಜೀರೋ ಲಾಸ್ ಆಗುತ್ತೆ.
ಅಂದರೆ ಲಾಸ್ ನೋ ಲಾಸ್ ಅಂದರೆ ಎಕ್ಸಾಕ್ಟ್ಲಿ ರಿಕವರಿ ಆಗುತ್ತೆ ನಾವು ಹಾಕಿರೋ ಕ್ಯಾಶ್ ಔಟ್ ಫ್ಲೋ. ಎಕ್ಸಾಕ್ಟ್ಲಿ ನಾವು ಹಾಕಿರೋ ಕ್ಯಾಶ್ ಔಟ್ ಫ್ಲೋ ಅಷ್ಟು ರಿಕವರಿ ಆಗಬೇಕು ಅಂದರೆ ನನಗೆ ಎಷ್ಟು ಪರ್ಸೆಂಟ್ ರಿಟರ್ನ್ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಲ್ಲ, ಅದು ಇಂಟರ್ನಲ್ ರೇಟ್ ಆಫ್ ರಿಟರ್ನ್. ಸೊ ಹೋಪ್ ಯು ಅಂಡರ್ಸ್ಟುಡ್ ನಾವು. ಸೊ ನಾವು ಇದನ್ನು ಡಿಸಿಷನ್ ಹೇಗೆ ತಗೊಳ್ತೀವಿ, ಯಾವ ಬೇಸ್ ಮೇಲೆ ಡಿಸಿಷನ್ ತಗೊಳ್ತೀವಿ ಅಂದರೆ, ನಾರ್ಮಲಿ ನಮಗೆ ಡಿಸಿಷನ್ ಕ್ರೈಟೀರಿಯಾ ಹೇಗಿರುತ್ತೆ ಅಂದರೆ, ವೆನ್ ಐ ಆರ್ ಆರ್ ಈಸ್ ಗ್ರೇಟರ್ ದೆನ್ ಕೆ ವಿ ಕ್ಯಾನ್ ಅಕ್ಸೆಪ್ಟ್ ದ ಪ್ರಾಜೆಕ್ಟ್, ವೆನ್ ಐ ಆರ್ ಆರ್ ಈಸ್ ಲೆಸ್ ದೆನ್ ಕೆ ವಿ ಹ್ಯಾವ್ ಟು ರಿಜೆಕ್ಟ್ ದ ಪ್ರಾಜೆಕ್ಟ್ ಅಂತ. ಇಲ್ಲಿ ಕೆ ಅಂದರೆ ಏನು ಅಂತಂದರೆ ಕಾಸ್ಟ್ ಆಫ್ ಕ್ಯಾಪಿಟಲ್ ಅಂತ. ಕೆ ಅಂದರೆ ಕಾಸ್ಟ್ ಆಫ್ ಕ್ಯಾಪಿಟಲ್, ಐ ಆರ್ ಆರ್ ಅಂದರೆ, ಐ ಆರ್ ಆರ್ ಅಂದರೆ ಎಕ್ಸ್ಪೆಕ್ಟೆಡ್ ರೇಟ್ ಆಫ್ ರಿಟರ್ನ್, ಅಥವಾ ಐ ಆರ್ ಆರ್ ಅಂದರೆ ಏನಿಲ್ಲಿ, ಐ ಆರ್ ಆರ್ ಅಂತಂದರೆ ಇಂಟರ್ನಲ್ ರೇಟ್ ಆಫ್ ರಿಟರ್ನ್, ಎಕ್ಸ್ಪೆಕ್ಟೆಡ್ ರೇಟ್ ಆಫ್ ರಿಟರ್ನ್ ಅನ್ನೋಕ್ಕಿಂತ ಇದೊಂದು ಬ್ರೇಕ್ ಇವನ್ ಪಾಯಿಂಟ್ ಅಂತ. ನಿಮಗೆ ಎಕ್ಸ್ಪೆಕ್ಟೆಡ್ ಸೇಲ್ಸ್ ಮತ್ತು ಬ್ರೇಕ್ ಇವನ್ ಸೇಲ್ಸ್ ಅಂತ ಎರಡು ಇರುತ್ತೆ ಅಂತ ಇಟ್ಕೊಳ್ಳಿ. ಈಗ ಬ್ರೇಕ್ ಇವನ್ ಸೇಲ್ಸ್ ಅನ್ನೋದು ಎಕ್ಸ್ಪೆಕ್ಟೆಡ್ ಸೇಲ್ಸ್ಗಿಂತನೂ ಹೆಚ್ಚಿದ್ದಾಗ, ಸೊ ಯು ಕ್ಯಾನ್ ಅಕ್ಸೆಪ್ಟ್ ಇಟ್ ಅಲ್ವಾ. ಈ ಎಕ್ಸ್ಪೆಕ್ಟೆಡ್ ಸೇಲ್ಸೇ ಜಾಸ್ತಿ ಇದೆ, ಅದಕ್ಕಿಂತ ಬ್ರೇಕ್ ಇವನ್ ಸೇಲ್ಸ್ ಕಡಿಮೆ ಬಂತು ಅಂದಾಗ ಸೊ ಯು ಬೆಟರ್ ರಿಜೆಕ್ಟ್ ದ ಪ್ರಾಜೆಕ್ಟ್. ಅದೇ ಥರದಲ್ಲಿ ಇಲ್ಲೂ ಕೂಡ ಯಾವುದೋ ಒಂದು ಪ್ರಾಜೆಕ್ಟಿಗೆ ನೀವು ಇನ್ವೆಸ್ಟ್ ಮಾಡಲಿಕ್ಕೆ ಹೊರಡ್ತೀರ, ಈಗ ಅಲ್ಲಿ ನಿಮಗೆ ಕೆ ಅಂದರೆ ಕಾಸ್ಟ್ ಆಫ್ ಕ್ಯಾಪಿಟಲ್ ಇರುತ್ತೆ. ಈ ಕೆ ಅನ್ನೋದು ಕಾಸ್ಟ್ ಆಫ್ ಕ್ಯಾಪಿಟಲು ಆಗಿರ್ಬೋದು ಅಥವಾ ಎಕ್ಸ್ಪೆಕ್ಟೆಡ್ ರೇಟ್ ಆಫ್ ರಿಟರ್ನ್ ಕೂಡ ಆಗಿರ್ಬೋದು. ಎಕ್ಸ್ಪೆಕ್ಟೆಡ್ ರೇಟ್ ಆಫ್ ರಿಟರ್ನು ಮತ್ತು ಕಾಸ್ಟ್ ಆಫ್ ಕ್ಯಾಪಿಟಲ್ ಎರಡು ಒಂದೇ ಅಂತ ಅಂದ್ಕೊಳ್ತೀವಿ ನಾವು. ಯಾಕೆ ಹೇಳಿ, ಯಾಕೆಂದರೆ ಎಕ್ಸ್ಪೆಕ್ಟೆಡ್ ರೇಟ್ ಆಫ್ ರಿಟರ್ನ್ ಈಸ್ ದ ಮಿನಿಮಮ್, ಇಟ್ ಹ್ಯಾಸ್ ಟು ಮಿನಿಮಮ್ ರಿಟರ್ನ್ ವಿ ಎಕ್ಸ್ಪೆಕ್ಟ್ ಫ್ರಮ್ ಎ ಪ್ರಾಜೆಕ್ಟ್. ಈಗ ಒಂದು ಪ್ರಾಜೆಕ್ಟಿಗೆ ನಾನು ಇನ್ವೆಸ್ಟ್ ಮಾಡಬೇಕು ಅಂದರೆ ನನಗೆ ಬಂಡವಾಳ ಬೇಕು, ಕ್ಯಾಪಿಟಲ್ ಬೇಕಲ್ವಾ. ಆ ಕ್ಯಾಪಿಟಲ್ ನಾನು ಹೇಗೆ ಜನ್ರೇಟ್ ಮಾಡಿರ್ತೀನಿ, ಈಕ್ವಿಟಿ ಶೇರ್ಸಿಂದನೋ, ಪ್ರಿಫರೆನ್ಸ್ ಶೇರ್ಸಿಂದನೋ, ಡಿಬೆಂಚರಿಂದನೋ, ಲೋನಿಂದನೋ ಜನ್ರೇಟ್ ಮಾಡಿರ್ತೀನಲ್ವಾ. ಜನ್ರೇಟ್ ಮಾಡಿದಾಗ ನನಗೆ ಕ್ಯಾಪಿಟಲ್ ಫ್ರೀಯಾಗಿ ಸಿಕ್ಕಿರುತ್ತಾ? ಇಲ್ಲ, ನಾನು ಕ್ಯಾಪಿಟಲ್ಗೆ ರಿಟರ್ನ್ ಕೊಡಬೇಕು. ಅಂದರೆ ನಾನು ಕ್ಯಾಪಿಟಲ್ಗೆ ಇಂಟ್ರೆಸ್ಟ್ ಕೊಡಬೇಕು, ಡಿವಿಡೆಂಡ್ ಕೊಡಬೇಕು, ಇದೇನಿದೆಯಲ್ಲ ಅದನ್ನು ಕಾಸ್ಟ್ ಆಫ್ ಕ್ಯಾಪಿಟಲ್ ಅಂತ ಕರಿತೀನಿ. ನಾನು ಅದನ್ನೆಲ್ಲ ಕೊಡಬೇಕಾಗತ್ತಲ್ಲ. ಈಗ ಎಷ್ಟೋ ಪರ್ಸೆಂಟ್ ನಾ ಎಲ್ಲ ಸೇರಿ, ಈಗ ಪರ್ಸೆಂಟೇಜ್ ಆಫ್ ಡಿವಿಡೆಂಡ್, ಪರ್ಸೆಂಟೇಜ್ ಆಫ್ ಇಂಟ್ರೆಸ್ಟ್ ಎಲ್ಲ ಸೇರಿ ನಾನೊಂದು 12% ಈಗ ನನ್ನ ಕ್ಯಾಪಿಟಲ್ಗೆ 12% ಖರ್ಚು ಬೀಳುತ್ತೆ. 12% ಖರ್ಚಾಗುತ್ತೆ ನನಗೆ ಕ್ಯಾಪಿಟಲ್ ಜನ್ರೇಟ್ ಮಾಡಲಿಕ್ಕೆ. ಈ ಕ್ಯಾಪಿಟಲ್ ಜನ್ರೇಟ್ ಮಾಡಿ ನಾನು ಇನ್ವೆಸ್ಟ್ ಮಾಡಿದ್ದೀನಿ ಒಂದು ಪ್ರಾಜೆಕ್ಟಿಗೆ. ಈಗ ನಾನು ಆ ಇನ್ವೆಸ್ಟ್ ಮಾಡಿರೋ ಪ್ರಾಜೆಕ್ಟಿಂದ ಎಷ್ಟನ್ನು ಎಕ್ಸ್ಪೆಕ್ಟ್ ಮಾಡಲೇಬೇಕು? ನಾನು 12% ಎಕ್ಸ್ಪೆಕ್ಟ್ ಮಾಡಲೇಬೇಕಲ್ವಾ? ದಟ್ ಈಸ್ ಎಕ್ಸ್ಪೆಕ್ಟೆಡ್ ರೇಟ್ ಆಫ್ ರಿಟರ್ನ್ ಅಂತ. 12% ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀನಿ ನಾನು. 12% ಬರಲೇಬೇಕು ನನಗೆ, ರೀಚ್ ಆಗಬೇಕು ಅಂದರೆ ಲಾಭ, ನಮಗೆ ಅಟ್ಲೀಸ್ಟ್ ಹಾಕಿರೋ ಬಂಡವಾಳ ರಿಕವರಿ ಆಗಬೇಕು ಅಂದರೆ 12% ನಾನು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀನಿ. ಅದನ್ನು ರಿಕ್ವೈರ್ಡ್ ರೇಟ್ ಆಫ್ ರಿಟರ್ನ್ ಅಂತ ಕರೀತಾರೆ. ಸೊ ಇಲ್ಲಿ ರಿಕ್ವೈರ್ಡ್ ರೇಟ್ ಆಫ್ ರಿಟರ್ನ್ ಅಂದರೂ ಒಂದೇ, ಕಾಸ್ಟ್ ಆಫ್ ಕ್ಯಾಪಿಟಲ್ ಅಂದರೂ ಒಂದೇ. ಹಾಗಾಗಿ ಸೊ ಒಂದು ಪ್ರಾಜೆಕ್ಟಿಂದ ನೀವು ಎಷ್ಟು ರಿಟರ್ನ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ, ಅಥವಾ ಒಂದು ಪ್ರಾಜೆಕ್ಟಿಗೆ ನೀವು ಎಷ್ಟು ಖರ್ಚು ಮಾಡ್ಕೊಂಡಿದ್ದೀರಾ ಅಂತ. ಸೊ ಇದನ್ನು ನಾವು ಕಾಸ್ಟ್ ಆಫ್ ಕ್ಯಾಪಿಟಲ್ ಅಂತ ಕರಿತೀವಿ, ಅಥವಾ ಎಕ್ಸ್ಪೆಕ್ಟೆಡ್ ರೇಟ್ ಆಫ್ ರಿಟರ್ನ್ ಅಂತ ಕರಿತೀವಿ. ಸೊ ನಮಗೆ ನಾರ್ಮಲ್ಲಾಗಿ ಈ ಕಾಸ್ಟ್ ಆಫ್ ಕ್ಯಾಪಿಟಲ್ನೇ ಇಟ್ಕೊಂಡು NPV ಕಂಡುಹಿಡಿತಾ ಇದ್ವಿ, ಅದು ಒಂದು ಮೆಥಡ್. ಬಟ್ ನಾವೀಗ ಕಂಡುಹಿಡಿಯೋಕೆ ಹೊರಟಿರೋದು ಏನು ಗೊತ್ತಾ, ಒಂದು ರೇಟ್ ಆಫ್ ರಿಟರ್ನ್ನ ಕಂಡುಹಿಡಿಯೋಕೆ ಹೊರಟಿದ್ದೀವಿ, ಅಲ್ಲಿ NPV ಜೀರೋ ಬರಬೇಕು. NPV ಜೀರೋ ಬಂದಾಗ ಯಾವುದೋ ಒಂದು ರೇಟಿಗೆ NPV ಜೀರೋ ಬರುತ್ತೆ. ಯಾವ ರೇಟಿಗೆ? ಯಾವುದೋ ಒಂದು ಡಿಸ್ಕೌಂಟಿಂಗ್ ರೇಟಿಗೆ. ನಾವು ಈ ಕಾಸ್ಟ್ ಆಫ್ ಕ್ಯಾಪಿಟಲ್ನೇ ಡಿಸ್ಕೌಂಟಿಂಗ್ ರೇಟಾಗಿ ಮಾಡಿದಾಗ ಯಾವುದೋ ಒಂದು NPV ಬರ್ತಿತ್ತು, ಆ NPV ಅಕ್ಸೆಪ್ಟ್ ಮಾಡಬೇಕು, ರಿಜೆಕ್ಟ್ ಮಾಡಬೇಕು, ಡಿಸೈಡ್ ಮಾಡ್ತಾ ಇದ್ವಿ ಅಲ್ವಾ. NPV ಬೇಸ್ ಮೇಲೆ ಮಾಡೋದಾದರೆ ಪ್ರಾಜೆಕ್ಟ್ನ ಅಕ್ಸೆಪ್ಟ್ ಮಾಡೋದು, ರಿಜೆಕ್ಟ್ ಮಾಡೋದು ಹೇಗೆ ಮಾಡ್ತಿದ್ವಿ? ಒಂದು ಕಾಸ್ಟ್ ಆಫ್ ಕ್ಯಾಪಿಟಲ್ ಕೊಟ್ಟಿರ್ತಿದ್ರು, ಅಂದರೆ ರೇಟ್ ಆಫ್ ರಿಟರ್ನ್ ಕೊಟ್ಟಿರ್ತಿದ್ರು, ಅದನ್ನ ಇಟ್ಕೊಂಡು ನಾವು ಫ್ಯೂಚರ್ ವ್ಯಾಲ್ಯೂನ ಪ್ರೆಸೆಂಟ್ ವ್ಯಾಲ್ಯೂ ಕನ್ವರ್ಟ್ ಮಾಡ್ತಿದ್ವಿ. ಆ ನಂತರದ NPV ಕಂಡುಹಿಡಿತಿದ್ವಿ. NPV ಪಾಸಿಟಿವ್ ಬಂದರೆ ಅಕ್ಸೆಪ್ಟ್ ಮಾಡ್ಬೋದಿತ್ತು, ನೆಗೆಟಿವ್ ಬಂದರೆ ರಿಜೆಕ್ಟ್ ಮಾಡ್ಬೋದಿತ್ತು. ಅದು NPV ಬೇಸ್ ಮೇಲೆ ಮಾಡುವಂಥ ಟೆಕ್ನಿಕ್. IRR ಬೇಸ್ ಮೇಲೆ ಮಾಡುವಂಥ ಟೆಕ್ನಿಕ್ ಹೇಗಿರುತ್ತೆ ಅಂದರೆ, ನಾವು ಕಾಸ್ಟ್ ಆಫ್ ಕ್ಯಾಪಿಟಲ್ ನಾವು ಕಂಪೇರ್ ಮಾಡಲಿಕ್ಕೆ ಮಾತ್ರ ಬಳಸ್ತೀವಿ, ಬಟ್ NPV ಕ್ಯಾಲ್ಕುಲೇಷನಿಗೆ ನಾವು ಈ IRRನ ಬಳಸ್ಕೋಬೇಕು. IRRನ ಮೊದಲು ನೀವು ಕಂಡುಹಿಡಿಬೇಕು. ಸೊ IRRನ ಕಂಡುಹಿಡಿದ ನಂತರದಲ್ಲಿ ಯು ನೀಡ್ ಟು ಕ್ರಾಸ್ ಕಂಪೇರ್. IRR ಏನಾದರೂ ನಿಮಗೆ ಕಾಸ್ಟ್ ಆಫ್ ಕ್ಯಾಪಿಟಲ್ಗಿಂತ ಹೈಯರ್ ಇದ್ದರೆ, ಹೆಚ್ಚಿದ್ರೆ, ಆಗ ಆ ಪ್ರಾಜೆಕ್ಟ್ ನಿಮಗೆ ವರ್ತ್ ಆಗುತ್ತೆ, ಅಕ್ಸೆಪ್ಟ್ ಮಾಡ್ಬೋದು. ಇಲ್ಲ, IRR ಕಾಸ್ಟ್ ಆಫ್ ಕ್ಯಾಪಿಟಲ್ಗಿಂತನೂ ಕಡಿಮೆ ಇದೆ ಅಂದಾಗ ಅಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ಲಾಸ್ ಆಗುತ್ತೆ. ಹಾಗಾಗಿ ಯು ಬೆಟರ್ ರಿಜೆಕ್ಟ್ ದ ಪ್ರಾಜೆಕ್ಟ್ ಅಂತ. ಇಷ್ಟು ಅರ್ಥ ಮಾಡ್ಕೊಂಡ ನಂತರದಲ್ಲಿ ನಾವೀಗ IRRನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂತ ನೋಡೋದಾದರೆ, ನಿಮಗೆ IRR ಕ್ಯಾಲ್ಕುಲೇಷನ್ ಇದೆಯಲ್ಲ, ಇದಕ್ಕೆ ನಿಮಗೆ NPV ಹೆಲ್ಪ್ ಮಾಡುತ್ತೆ. NPV ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬೇಕಾಗತ್ತೆ ನೀವು. NPV ಕ್ಯಾಲ್ಕುಲೇಷನ್ ಮಾಡಿಕೊಂಡು IRR ಕ್ಯಾಲ್ಕುಲೇಷನ್ ಮಾಡಬೇಕು. ನಾವು IRR ಕ್ಯಾಲ್ಕುಲೇಷನಿಗೆ ಇಂಟರ್ಪೊಲೇಷನ್ ಫಾರ್ಮುಲಾನ ಯೂಸ್ ಮಾಡ್ತೀವಿ. ಇಟ್ಸ್ ಎ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಅಂತ. ಇಂಟರ್ಪೊಲೇಷನ್ ಫಾರ್ಮುಲಾ ಯೂಸ್ ಮಾಡೋದು ಇಟ್ಸ್ ಎ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್. ಈ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಇದೆಯಲ್ಲ, ಇಟ್ಸ್ ಎ ಸಿಂಪ್ಲೆಸ್ಟ್ ಮೆಥಡ್ ಟು ಕ್ಯಾಲ್ಕುಲೇಟ್ IRR. IRRನ ಕಂಡುಹಿಡಿಯೋಕೆ ಇರುವಂಥ ಈಸಿ ಮೆಥಡ್ ಇದು. ಇದರಲ್ಲಿ ಫಾರ್ಮುಲಾ ಹೇಗಿರುತ್ತಪ್ಪ ಅಂದರೆ, ಇಲ್ಲಿ ಎಲ್ ಅಂದರೆ ಲೋವರ್ ಡಿಸ್ಕೌಂಟಿಂಗ್ ರೇಟ್ ಅಂತ, ಪ್ಲಸ್ NL ಅಂತಿದೆಯಲ್ಲ, ಇದು NPV ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಫಾರ್ ಲೋವರ್ ರೇಟ್. ಯಾವುದೋ ಒಂದು ಲೋವರ್ ರೇಟ್ ತಗೊಂಡಾಗ ಬರುವಂಥ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಡಿವೈಡೆಡ್ ಬೈ NPV ಎಟ್ ಲೋವರ್ ರೇಟ್ ಮೈನಸ್ NPV ಎಟ್ ಹೈಯರ್ ರೇಟ್.
ಇಲ್ಲಿ ಬಿಗಿನಿಂಗಲ್ಲಿ ಮೂರು ಕಡೆ ಲೋವರ್ ರೇಟ್ ಇರುತ್ತೆ, ಲೋವರ್ ರೇಟ್ ನೆನ್ಪಿಟ್ಕೊಳ್ಳಿ. ಲೋವರ್ ರೇಟ್ ಪ್ಲಸ್ ಎನ್ ಪಿ ವಿ ಅಟ್ ಲೋವರ್ ರೇಟ್ ಡಿವೈಡ್ ಬೈ ಎನ್ ಪಿ ವಿ ಅಟ್ ಲೋವರ್ ರೇಟ್ ಮೈನಸ್ ಎನ್ ಪಿ ವಿ ಅಟ್ ಹೈಯರ್ ರೇಟ್ ಇಂಟು ಹೈಯರ್ ರೇಟ್ ಮೈನಸ್ ಲೋವರ್ ರೇಟ್. ಸಿಂಪಲ್ ಫಾರ್ಮುಲಾ ಇದೆ. ಹೆಚ್ಚಂದರೆ ಹೈಯರ್ ಡಿಸ್ಕೌಂಟಿಂಗ್ ರೇಟ್ ಅಂತ, ಎಲ್ಲ ಅಂದರೆ ಲೋವರ್ ಡಿಸ್ಕೌಂಟಿಂಗ್ ರೇಟ್ ಅಂತ. ಈ ಎಲ್ಲ ಅಂತ ಏನು ಕೊಟ್ಟಿದ್ದಲ್ಲ, ಇದು ಲೋವರ್ ಡಿಸ್ಕೌಂಟಿಂಗ್ ರೇಟ್. ನಿಮಗೆ ಡಿಸ್ಕೌಂಟಿಂಗ್ ರೇಟ್ ನೆನಪಿದೆಯಲ್ಲ, 10% ಅಂತ ತಗೊಳ್ತಾ ಇದ್ರಿ, ಯಾವುದೇ ಪರ್ಸೆಂಟ್ ತೊಗೊಳ್ಬೋದು ನೀವು. ಸೊ ಅದು ಡಿಸ್ಕೌಂಟಿಂಗ್ ರೇಟ್. ಸೊ ಡಿಸ್ಕೌಂಟಿಂಗ್ ರೇಟ್ನ ನಾವು ಏನು ಮಾಡಬೇಕಿಲ್ಲಿ ಐ ಆರ್ ಆರ್ ಕ್ಯಾಲ್ಕುಲೇಷನಲ್ಲಿ ಅಂದರೆ, ಒಂದು ರ್ಯಾಂಡಮ್ ಆಗಿ ತೊಗೊಳ್ತೀವಿ ನಾವು. ರ್ಯಾಂಡಮ್ ಆಗಿ ಎರಡು ಡಿಸ್ಕೌಂಟಿಂಗ್ ರೇಟ್ ತೊಗೊಳ್ಬೇಕು. ಒಂದು ಡಿಸ್ಕೌಂಟಿಂಗ್ ರೇಟ್ನಲ್ಲಿ ಪಾಸಿಟಿವ್ ಬಂದರೆ ಇನ್ನೊಂದರಲ್ಲಿ ನೆಗೆಟಿವ್ ಬರೋ ಥರ ಇರಬೇಕು. ಸೊ ಅಥವಾ ಮೊದಲನೇದರಲ್ಲೇ ನೆಗೆಟಿವ್ ಬಂದರೆ ಇನ್ನೊಂದು ಪಾಸಿಟಿವ್ ಬರೋ ಥರ ಇರಬೇಕು. ಆ ಥರದಲ್ಲಿ ನೀವು ಎರಡು ಡಿಸ್ಕೌಂಟಿಂಗ್ ರೇಟ್ಗಳನ್ನ ತೊಗೊಳ್ಬೇಕು. ಒಂದು ಲೋವರ್ ಡಿಸ್ಕೌಂಟಿಂಗ್ ರೇಟ್, ಇನ್ನೊಂದು ಹೈಯರ್ ಡಿಸ್ಕೌಂಟಿಂಗ್ ರೇಟ್ ಅಂತ ಕರಿತೀವಿ ನಾವು. ಎಷ್ಟೋ ಪರ್ಸೆಂಟ್, ಅದು ಪರ್ಸೆಂಟೇಜಲ್ಲಿ ಇರುತ್ತೆ. ಸೊ ನೀವು ಆ ರೇಟ್ನ ಬರ್ಕೊಳ್ತೀರ ಇಲ್ಲಿ. ಈ ಲೋವರ್ ಡಿಸ್ಕೌಂಟಿಂಗ್ ರೇಟಿಗೆ ಏನನ್ನು ಸೇರಿಸ್ಬೇಕು ಅಂತ, ಯಾಕೆ ಗೊತ್ತಾ, ಈ ಐ ಆರ್ ಆರ್ ಅನ್ನೋದು ಈ ಲೋವರ್ ಡಿಸ್ಕೌಂಟಿಂಗ್ ರೇಟ್ ಮತ್ತು ಹೈಯರ್ ಡಿಸ್ಕೌಂಟಿಂಗ್ ರೇಟ್ ಮಧ್ಯದಲ್ಲಿ ಇರುತ್ತೆ. ಯಾಕೆಂದರೆ ಒಂದು ಡಿಸ್ಕೌಂಟಿಂಗ್ ರೇಟು ನಿಮಗೆ ಪಾಸಿಟಿವ್ ಎನ್ ಪಿ ವಿ ಕೊಟ್ಟರೆ ಇನ್ನೊಂದು ಡಿಸ್ಕೌಂಟಿಂಗ್ ರೇಟು ನೆಗೆಟಿವ್ ಎನ್ ಪಿ ವಿ ಕೊಡ್ತಾ ಇರುತ್ತೆ. ನಾರ್ಮಲಿ ಅಲ್ಲ, ಆಲ್ವೇಸ್ ಲೋವರ್ ಡಿಸ್ಕೌಂಟಿಂಗ್ ರೇಟು ನಿಮಗೆ ಪಾಸಿಟಿವ್ ಎನ್ ಪಿ ವಿ ಕೊಡೋಕ್ಕೆ ಹೆಲ್ಪ್ ಮಾಡಿದ್ರೆ, ಹೈಯರ್ ಡಿಸ್ಕೌಂಟಿಂಗ್ ರೇಟು ನೆಗೆಟಿವ್ ಎನ್ ಪಿ ವಿ ಕೊಡುತ್ತೆ. ಆ ನೆಗೆಟಿವ್ ಮತ್ತು ಪಾಸಿಟಿವ್ಗಳ ಮಧ್ಯದಲ್ಲಿ ಜೀರೋ ಬರೋದ್ರಿಂದ ನಿಮಗೆ ಎನ್ ಐ ಆರ್ ಆರ್ ಅನ್ನೋದು ಈ ಲೋವರ್ ಡಿಸ್ಕೌಂಟಿಂಗ್ ರೇಟ್ ಮತ್ತು ಹೈಯರ್ ಡಿಸ್ಕೌಂಟಿಂಗ್ ರೇಟ್ನ ಮಧ್ಯದಲ್ಲಿ ಎಲ್ಲೋ ಇರುತ್ತೆ. ಆ ಮಧ್ಯದಲ್ಲಿ ಎಲ್ಲಿದೆ ಅಂತ ಕಂಡುಹಿಡಬೇಕು, ಫ್ರಾಕ್ಷನ್ನ ಕಂಡುಹಿಡಬೇಕು ನಾವು. ಲೋವರ್ ಇಷ್ಟಂತೂ ಇದ್ದೇ ಇರುತ್ತೆ, ಅದರ ಮೇಲೆ ಎಷ್ಟೋ ಫ್ರಾಕ್ಷನ್ ಬರುತ್ತೆ. ಸೊ ಆ ಫ್ರಾಕ್ಷನ್ನಿಗೆ ನಾವು ಹೀಗೆ ಫಾರ್ಮುಲಾ ಹಾಕ್ಕೊಳ್ತೀವಿ. ಇಂಟರ್ನಲ್ ರೇಟ್ ಆಫ್ ರಿಟರ್ನ್ ಈಸ್ ಈಕ್ವಲ್ ಟು ಲೋವರ್ ರೇಟ್ ಆಫ್ ಡಿಸ್ಕೌಂಟ್ ಪ್ಲಸ್ ಎನ್ ಪಿ ವಿ ಎಟ್ ಲೋವರ್ ರೇಟ್ ಆಫ್ ಡಿಸ್ಕೌಂಟ್. ಈ ಲೋವರ್ ರೇಟನ್ನು ಯೂಸ್ ಮಾಡಿಕೊಂಡು ಎನ್ ಪಿ ವಿ ಕಂಡುಹಿಡಿದ್ರೆ, ಈ ಲೋವರ್ ರೇಟ್ನ ಯೂಸ್ ಮಾಡ್ಕೊಂಡು ನಾವು ಪ್ರೆಸೆಂಟ್ ವ್ಯಾಲ್ಯೂ ಫ್ಯೂಚರ್ ವ್ಯಾಲ್ಯೂನ ಪ್ರೆಸೆಂಟ್ ವ್ಯಾಲ್ಯೂ ಕನ್ವರ್ಟ್ ಮಾಡಿಬಿಟ್ಟು ಎನ್ ಪಿ ವಿ ಕಂಡುಹಿಡಿದ್ರೆ ಎಷ್ಟು ಬರುತ್ತೋ, ದಟ್ ಈಸ್ ಲೋವರ್ ಎನ್ ಪಿ ವಿ. ಇದು ಹೈಯರ್ ಎನ್ ಪಿ ವಿ ಅಂದರೆ ಹೈಯರ್ ಡಿಸ್ಕೌಂಟಿಂಗ್ ಫ್ಯಾಕ್ಟರ್ನ ಇಟ್ಕೊಂಡು ನಾವು ಎನ್ ಪಿ ವಿ ಕಂಡುಹಿಡಿದಾಗ ಎಷ್ಟು ಎನ್ ಪಿ ವಿ ಬಂದಿರುತ್ತೋ ಅದು ಹೈಯರ್ ಎನ್ ಪಿ ವಿ. ಸೊ ಲೋವರ್ ಎನ್ ಪಿ ವಿ ಡಿವೈಡ್ ಬೈ ಲೋವರ್ ಎನ್ ಪಿ ವಿ ಮೈನಸ್ ಹೈಯರ್ ಎನ್ ಪಿ ವಿ ಮಾಡ್ಕೋಬೇಕು ಇಂಟು ದಟ್ ಇಂಟು ಇದನ್ನು ಹೈಯರ್ ಮೈನಸ್ ಲೋವರ್ ಇಲ್ಲಿ ರೇಟ್ನೇ ತೊಗೊಳ್ಬೇಕು. ಹೈಯರ್ ರೇಟ್ ಮೈನಸ್ ಲೋವರ್ ರೇಟ್ ಮಾಡಿದಾಗ ಡಿಫ್ರೆನ್ಸ್ ಬರುತ್ತಲ್ಲ, ಅದ್ರ ಜೊತೆ ಮಲ್ಟಿಪ್ಲೈ ಮಾಡಿದ್ರೆ, ಮಲ್ಟಿಪ್ಲೈ ಮಾಡಿ ಇದಿಷ್ಟನ್ನು ಕೂಡ ನೀವು ಇದಕ್ಕೆ ಆ್ಯಡ್ ಮಾಡಿದ್ರೆ ಆಗ ನಿಮಗೆ ನಿಜವಾಗ್ಲೂ ಐ ಆರ್ ಆರ್ ಸಿಗುತ್ತೆ. ಆ ಐ ಆರ್ ಆರ್ ಆ ರೇಟ್ನಲ್ಲಿ ನಿಮಗೆ ಎನ್ ಪಿ ವಿ ಜೀರೋ ಇರುತ್ತೆ ಅಂತ. ಸೊ ಹಾಗಾಗಿ ನಾವು ಈ ಫಾರ್ಮುಲಾ ಯೂಸ್ ಮಾಡ್ತೀವಿ ಐ ಆರ್ ಆರ್ಗೆ. ಓಕೆ, ಸೊ ನೀವು ಸ್ಟೆಪ್ ವೈಸ್ ನೋಡ್ಕೊಂಬರೋದಾದ್ರೆ ಮೊದಲು ಏನು ಮಾಡಬೇಕು ಅಂದರೆ, ಸೆಲೆಕ್ಟ್ ಟೂ ಡಿಸ್ಕೌಂಟಿಂಗ್ ರೇಟ್ಸ್ ಫಾರ್ ದ ಕ್ಯಾಲ್ಕುಲೇಷನ್ ಆಫ್ ಎನ್ ಪಿ ವಿಸ್. ಯು ಕ್ಯಾನ್ ಸ್ಟಾರ್ಟ್ ಬೈ ಸೆಲೆಕ್ಟಿಂಗ್ ಎನಿ ಟೂ ಡಿಸ್ಕೌಂಟಿಂಗ್ ರೇಟ್ಸ್ ಆನ್ ಎ ರ್ಯಾಂಡಮ್ ಬೇಸಿಸ್ ದಟ್ ವಿಲ್ ಬಿ ಯೂಸ್ ಟು ಕ್ಯಾಲ್ಕುಲೇಟ್ ದ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಇನ್ ಸ್ಟೆಪ್ ಟೂ. ಎರಡನೇ ಸ್ಟೆಪ್ಪಲ್ಲಿ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡಲಿಕ್ಕಿದೆ. ಹಾಗಾಗಿ ಮೊದಲನೇ ಸ್ಟೆಪ್ಪಲ್ಲಿ ನಾವೇನು ಮಾಡಬೇಕು, ಈ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ನಮ್ಗೆ ಏನು ಬೇಕೇ ಬೇಕು, ಒಂದು ಕ್ಯಾಶ್ ಫ್ಲೋಗಳು ಬೇಕು. ಆನಂತರದಲ್ಲಿ ಆ ಕ್ಯಾಶ್ ಫ್ಲೋಗಳನ್ನು ಕನ್ವರ್ಟ್ ಮಾಡಲಿಕ್ಕೆ, ಫ್ಯೂಚರ್ ಕ್ಯಾಶ್ ಇನ್ ಫ್ಲೋಸ್ ಕೊಟ್ಟಿರ್ತಾರಲ್ಲ ಅದನ್ನು ಕನ್ವರ್ಟ್ ಮಾಡಲಿಕ್ಕೆ ನಮಗೆ ಡಿಸ್ಕೌಂಟಿಂಗ್ ರೇಟ್ ಬೇಕು. ಇಲ್ಲಿ ನಾವು ಫಸ್ಟ್ ಸ್ಟೆಪ್ಪಲ್ಲಿ ಎರಡು ಡಿಸ್ಕೌಂಟಿಂಗ್ ರೇಟ್ಗಳನ್ನ ಆಯ್ಕೆ ಮಾಡ್ಕೊಳ್ಬೇಕು. ನೀವು ಮುಂಚೆ ಏನು ಮಾಡಿ ಅಂದರೆ, ಒಂದು ಡಿಸ್ಕೌಂಟಿಂಗ್ ರೇಟ್ ಯಾವುದಾದ್ರೂ ಒಂದು ರ್ಯಾಂಡಮ್ ಡಿಸ್ಕೌಂಟಿಂಗ್ ರೇಟ್ನ ಆಯ್ಕೆ ಮಾಡ್ಕೊಳ್ಳಿ. ಇದಕ್ಕೆ ಇನ್ನೂ ಒಂದು ಮೆಥಡ್ ಇದೆ, ಫೇಕ್ ಪೇ ಬ್ಯಾಕ್ ಪೀರಿಯಡ್ ಅಂತ ಬಳಸ್ಬೋದು ನಾವು. ಫೇಕ್ ಪೇ ಬ್ಯಾಕ್ ಪೀರಿಯಡ್ ಮಾಡಿದ್ರೆ ನಿಮ್ಗೆ ಅದೊಂದು ಐಡಿಯಾ ಕೊಡುತ್ತೆ ಎಷ್ಟರಿಂದ ಶುರು ಮಾಡ್ಬೋದು ಅಂತ. ಬಟ್ ಅದು ಬೇಕು ಅಂತಲೇ ಇಲ್ಲ, ಹಾಗೆ ಕೂಡ ಮಾಡ್ಬೋದು. ನಾರ್ಮಲಿ ನೀವು 10%ಇಂದ ಶುರು ಮಾಡಿಕೊಂಡ್ರೆ ಈಸಿ ಅನ್ಸುತ್ತೆ ನಿಮಗೆ, ಆನಂತರ ನಿಮ್ಗೆ ಐಡಿಯಾ ಬರುತ್ತೆ. ಈಗ ನೀವು ಒಂದು ಯಾವುದೋ ಒಂದು ಡಿಸ್ಕೌಂಟಿಂಗ್ ರೇಟ್ ಸುಮ್ಮನೆ ತೊಗೊಳ್ಬೇಕು. ಈಗ 10% ಸುಮ್ಮನೆ ತೊಗೊಳ್ಳೋದು, ಸುಮ್ಮನೆ ತೊಗೊಂಡು ಎನ್ ಪಿ ವಿ ಕಂಡುಹಿಡಿಯೋದು. ಡಿಸ್ಕೌಂಟಿಂಗ್ ರೇಟ್ 10% ಅಂತ ಸುಮ್ಮನೆ ರ್ಯಾಂಡಮ್ ಹಾಕೊಳ್ಳೋದು, ಎನ್ ಪಿ ವಿ ಕಂಡುಹಿಡಿಯೋದು. ಎನ್ ಪಿ ವಿ ಪಾಸಿಟಿವ್ ಬಂತು ಅಂತ ಇಟ್ಕೊಳ್ಳಿ, ಆಗ ನೀವೇನು ಮಾಡಬೇಕು, ಇನ್ನೊಂದು ಎನ್ ಪಿ ವಿನ ನೆಗೆಟಿವ್ ಬರೆಸ್ಬೇಕು. ಇನ್ನೊಂದು ಎನ್ ಪಿ ವಿ ನೆಗೆಟಿವ್ ಬರೆಸ್ಬೇಕು ಅಂದರೆ ಏನು ಮಾಡಬೇಕು ನೀವೀಗ? ಸೊ ಇನ್ನೊಂದು ಎನ್ ಪಿ ವಿನ ನೆಗೆಟಿವ್ ಬರೆಸ್ಬೇಕು ನೀವು ಅಂತಂದರೆ 10%ಗಿಂತ ಜಾಸ್ತಿ ಫ್ಯಾಕ್ಟರ್ ತೊಗೊಳ್ಬೇಕು, ಡಿಸ್ಕೌಂಟಿಂಗ್ ರೇಟ್ ತೊಗೊಳ್ಬೇಕಾ 10%ಗಿಂತ ಕಡಿಮೆ ಡಿಸ್ಕೌಂಟಿಂಗ್ ರೇಟ್ ತೊಗೊಳ್ಬೇಕು. ಸೊ ಅದಕ್ಕೆ ನಾನು ಇಲ್ಲಿ ಬರೆದಿದ್ದೀನಿ ನೋಡಿ, ಇದು ರೂಲ್ ಏನಂತಂದರೆ, ಟೇಕ್ ಲೋವರ್ ಡಿಸ್ಕೌಂಟಿಂಗ್ ರೇಟ್ಸ್ ಟು ಗೆಟ್ ಹೈಯರ್ ಎನ್ ಪಿ ವಿ, ಟೇಕ್ ಹೈಯರ್ ಡಿಸ್ಕೌಂಟಿಂಗ್ ರೇಟ್ಸ್ ಟು ಗೆಟ್ ಲೋವರ್ ಎನ್ ಪಿ ವಿ. ನಿಮಗೆ ಪಾಸಿಟಿವ್ ಎನ್ ಪಿ ವಿ ಬಂದಿದೆ ಅಂದರೆ ನೆಗೆಟಿವ್ ಎನ್ ಪಿ ವಿ ಬರಬೇಕೀಗ. ಏನು ಮಾಡಬೇಕು ನೀವು? 10% ತೊಗೊಂಡಿದ್ರಿ, ಕ್ಯಾಲ್ಕುಲೇಟ್ ಮಾಡಿದಾಗ ಪಾಸಿಟಿವ್ ಎನ್ ಪಿ ವಿ ಬಂತು. ಈಗ ನೆಕ್ಸ್ಟ್ ತಗೊಳ್ಳೋ ಎನ್ ಪಿ ವಿ ನಿಮಗೆ ನೆಗೆಟಿವ್ ಬರೋ ಥರ ಇರಬೇಕು. ನೆಕ್ಸ್ಟ್ ತಗೊಳ್ಳೋ ಡಿಸ್ಕೌಂಟಿಂಗ್ ರೇಟು ನಿಮಗೆ ಎನ್ ಪಿ ವಿ ನೆಗೆಟಿವ್ ಬರ್ಸೋ ಥರ ಇರಬೇಕು. ಹಾಗಿದ್ರೆ ನಾನು ಎಷ್ಟು ಡಿಸ್ಕೌಂಟಿಂಗ್ ರೇಟ್ ಪಾಸಿಟಿವ್ ಹೈಯರ್ ಡಿಸ್ಕೌಂಟಿಂಗ್ ರೇಟ್ ತೊಗೊಳ್ಬೇಕಾ ಲೋವರ್ ಡಿಸ್ಕೌಂಟಿಂಗ್ ರೇಟ್ ತೊಗೊಳ್ಬೇಕಾ 10%ಗಿಂತ? 10%ಅಲ್ಲಿ ಪಾಸಿಟಿವ್ ಬಂದಿದ್ದರೆ ನಿಮಗೆ ಯು ನೀಡ್ ಟು ಗೋ ಟು ಹೈಯರ್ ಡಿಸ್ಕೌಂಟಿಂಗ್ ರೇಟ್ಸ್, ಹೈಯರ್ ಡಿಸ್ಕೌಂಟಿಂಗ್ ರೇಟಿಗೆ ಹೋಗ್ಬೇಕು. ಯಾಕೆ? ಟು ಲೋವರ್ ಎನ್ ಪಿ ವಿ. ಎನ್ ಪಿ ವಿ ನೆಗೆಟಿವ್ ಬರ್ಸ್ಬೇಕಲ್ಲ, ಈಗ ಲೋವರ್ ಮಾಡಬೇಕು, ಕಡಿಮೆ ಮಾಡಬೇಕಲ್ಲ. ಆಗ ನೀವು ಆ 10%ಗಿಂತ ಹೆಚ್ಚಿನ ಡಿಸ್ಕೌಂಟಿಂಗ್ ರೇಟಿಂದ ತೊಗೊಳಕ್ಕೆ ಹೋಗ್ಬೇಕು ನೀವು.
ಸಪೋಸ್ ಈಗ ನಾನು ಫಸ್ಟಿಗೆ ಕಂಡುಹಿಡಿದು 10% ನೆಗೆಟಿವ್ ಎನ್ ಪಿ ವಿ ಬಂದರೆ, ಫಸ್ಟಿಗೆ ನೆಗೆಟಿವ್ ಎನ್ ಪಿ ವಿ ಬಂದರೆ ಇನ್ನೊಂದು ಪಾಸಿಟಿವ್ ಬರಲೇಬೇಕಲ್ಲ. ಇನ್ನೊಂದು ಪಾಸಿಟಿವ್ ಬರಬೇಕು ಅಂದರೆ ನಾನು ಏನು ಮಾಡಬೇಕು, 10%ಇಂದ ಕೆಳಗಡೆ ಹೋಗೋಕ್ಕೆ ಶುರು ಮಾಡಬೇಕು ನಾನು, ಟು ಟೇಕ್ ಲೋವರ್ ಡಿಸ್ಕೌಂಟಿಂಗ್ ರೇಟ್ಸ್ ಟು ಗೆಟ್ ಹೈಯರ್ ಎನ್ ಪಿ ವಿ. ಈಗ ನೆಗೆಟಿವ್ ಬಂದಿದೆಯಲ್ಲ, ಪಾಸಿಟಿವ್ ಬರ್ಸ್ಬೇಕು ಅಂದರೆ ಹೈಯರ್ ಎನ್ ಪಿ ವಿ ಆಗಬೇಕು. ಹೈಯರ್ ಎನ್ ಪಿ ವಿ ಆಗಬೇಕಂದ್ರೆ ನಾನು ಲೋವರ್ ಡಿಸ್ಕೌಂಟಿಂಗ್ ರೇಟ್ಸ್ ತಗೊಳ್ಬೇಕು. ಆಗ ನಾನು 10%ಇಂದ ಕಡಿಮೆ ಬರಬೇಕು, 8% ಟ್ರೈ ಮಾಡಬೇಕು, 7% ಟ್ರೈ ಮಾಡಬೇಕು, ಹೀಗೆ ಮಾಡಬೇಕು. ಹೀಗೆ ನೀವು ಎರಡು ಡಿಸ್ಕೌಂಟಿಂಗ್ ರೇಟ್ಗಳನ್ನ ಟ್ರೈ ಮಾಡಬೇಕು. ಅದರಲ್ಲಿ ಒಂದರಲ್ಲಿ ಪಾಸಿಟಿವ್ ಎನ್ ಪಿ ವಿ ಬರಬೇಕು, ಇನ್ನೊಂದು ನೆಗೆಟಿವ್ ಬರಬೇಕು. ನಿಮಗೆ ಒಂದು ಪಾಸಿಟಿವ್ ಎನ್ ಪಿ ವಿ ಬಂತು, ಈಗ ಮತ್ತೆ ಟ್ರೈ ಮಾಡಿದ್ರಿ, ಸೊ ಇನ್ನೊಂದು ಮತ್ತೆ ಟ್ರೈ ಮಾಡುವಾಗ ನೀವೇನು ಮಾಡ್ಕೊಂಡಿದ್ರಿ, ಡಿಸ್ಕೌಂಟಿಂಗ್ ರೇಟ್ನ ಹೆಚ್ಚಿಗೆ ತೊಗೊಂಡು ಮಾಡಿದ್ರಿ. ಆಗಲೂ ನಿಮ್ಗೆ ಏನಾದರೂ ಪಾಸಿಟಿವ್ ಬಂದರೆ ಮತ್ತೊಂದು ಟ್ರೈ ಮಾಡಬೇಕು, ಡಿಸ್ಕೌಂಟಿಂಗ್ ಇನ್ನೂ ಹೆಚ್ಚಿಗೆ ತೊಗೊಳ್ಬೇಕು. ಹಾಗೆ ಮಾಡ್ತಾ ಹೋಗ್ಬೇಕು ನೀವು. ಟ್ರಯಲ್ ಆ್ಯಂಡ್ ಎರರ್ ಅಂದರೆ ಅದಕ್ಕೆ ಅನ್ನೋದು. ಎನ್ ಪಿ ವಿ ಎಲ್ಲಿವರೆಗೂ ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಸಿಗೋದಿಲ್ಲ ಅಲ್ಲಿವರೆಗೂ ನೀವು ಮಾಡ್ಕೊಂಡು ಹೋಗ್ಬೇಕು. ಒಮ್ಮೆ ನಿಮಗೆ ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಸಿಕ್ಕರೆ ಆಗ ಯಾವುದು ಪಕ್ಕಪಕ್ಕದಲ್ಲಿ ಇರ್ತಾವಲ್ಲ, ಒಂದು ಪಾಸಿಟಿವ್ ಕೊಟ್ಟಿರುವಂಥ ಡಿಸ್ಕೌಂಟಿಂಗ್ ರೇಟ್, ಒಂದು ನೆಗೆಟಿವ್ ಕೊಟ್ಟಿರೋ ಡಿಸ್ಕೌಂಟಿಂಗ್ ರೇಟ್, ಯಾವುದು ಪಕ್ಕಪಕ್ಕ ಇರುತ್ತೆ ಅವನ್ನು ನೀವು ಹೈಯರ್ ಡಿಸ್ಕೌಂಟಿಂಗ್ ರೇಟ್ ಮತ್ತು ಲೋವರ್ ಡಿಸ್ಕೌಂಟಿಂಗ್ ರೇಟಾಗಿ ತೊಗೊಳ್ಬೇಕು ಅಂತ. ಹಾಗಾಗಿ ಡಿಸ್ಕೌಂಟಿಂಗ್ ರೇಟ್ ನೀವು ಮುಂಚೆ ಸ್ಟೆಪ್ಪಲ್ಲಿ ಒಂದು ಡಿಸ್ಕೌಂಟಿಂಗ್ ರೇಟ್ ತೊಗೊಂಡು ಎನ್ ಪಿ ವಿ ಕ್ಯಾಲ್ಕುಲೇಟ್ ಮಾಡಿ, ಆ ಬೇಸ್ ಮೇಲೆ ಇನ್ನೊಂದು ಡಿಸ್ಕೌಂಟಿಂಗ್ ರೇಟ್ ತೊಗೊಳಕ್ಕೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಅದು ಅದೆರಡೂ ಡಿಸ್ಕೌಂಟಿಂಗ್ ರೇಟ್ನ ನಾವು ಎನ್ ಪಿ ವಿ ಎಲ್ಲ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ಮೇಲೆ ನಾವು ಇಂಟರ್ಪೊಲೇಷನ್ ಫಾರ್ಮುಲಾ ಏನಿದೆಯಲ್ಲ ಈ ಫಾರ್ಮುಲಾ ಅಪ್ಲೈ ಮಾಡಿದ್ರೆ ನಮ್ಗೆ ಐ ಆರ್ ಆರ್ ಬರುತ್ತೆ. ಇದನ್ನು ನಿಮಗೆ ಹೇಳೋದಕ್ಕೆ ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ಒಂದು ಪ್ರಾಬ್ಲಮ್ ಇಟ್ಕೊಂಡು ನೋಡಿದರೆ ಈಸಿಲಿ ಅರ್ಥ ಆಗುತ್ತೆ. ಒಂದು ಪ್ರಾಬ್ಲಮ್ ಮಾಡೋಣ ಈಗ, ಲೆಟ್ ಸಾಲ್ವ್ ಎ ಪ್ರಾಬ್ಲಮ್ ಆನ್ ಐ ಆರ್ ಆರ್. ಐ ಆರ್ ಆರ್ ಮೇಲೆ ಒಂದು ಪ್ರಾಬ್ಲಮ್ ಮಾಡೋಣ, ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ ಈ ಕಾನ್ಸೆಪ್ಟ್. ಕ್ಯಾಲ್ಕುಲೇಟ್ ದ ಇಂಟರ್ನಲ್ ರೇಟ್ ಆಫ್ ರಿಟರ್ನ್ ಆಫ್ ಆನ್ ಇನ್ವೆಸ್ಟ್ಮೆಂಟ್ ಆಫ್ ರುಪೀಸ್ 136,000 ವಿಚ್ ಈಲ್ಡ್ಸ್ ದ ಫಾಲೋಯಿಂಗ್ ಕ್ಯಾಶ್ ಇನ್ಫ್ಲೋಸ್. ಕ್ಯಾಶ್ ಇನ್ಫ್ಲೋಗಳನ್ನೇ ಕೊಟ್ಟಿದ್ದಾರೆ ನಮಗೆ 5 ವರ್ಷಕ್ಕೆ. ಮೊದಲನೇ ವರ್ಷ 30,000, ಎರಡನೇ ವರ್ಷ 40,000, ಮೂರನೇ ವರ್ಷ 60,000, ನಾಲ್ಕನೇ ವರ್ಷ 30,000, ಐದನೇ ವರ್ಷ 20,000. ಇವೆಲ್ಲ ಫ್ಯೂಚರ್ ಕ್ಯಾಶ್ ಇನ್ಫ್ಲೋಗಳು. ನಾವು ಎನ್ ಪಿ ವಿ ಕಂಡುಹಿಡಬೇಕು ಅಂದರೆ ಇವನ್ನೆಲ್ಲ ಪ್ರೆಸೆಂಟ್ ವ್ಯಾಲ್ಯೂ ಕನ್ವರ್ಟ್ ಮಾಡಬೇಕು. ಇವನ್ನ ಪ್ರೆಸೆಂಟ್ ವ್ಯಾಲ್ಯೂ ಕನ್ವರ್ಟ್ ಮಾಡಲಿಕ್ಕೆ ನಮ್ಗೆ ಯಾವುದೇ ಡಿಸ್ಕೌಂಟಿಂಗ್ ರೇಟ್ ಕೊಟ್ಟಿಲ್ಲ ಅವರು. ಸೊ ನಾವೇ ಡಿಸ್ಕೌಂಟಿಂಗ್ ರೇಟ್ ಕಂಡುಹಿಡಿತಾ ಇದ್ದೀವಿ, ಯಾವುದೋ ಒಂದು ರ್ಯಾಂಡಮ್ ಆಗಿ ತಗೊಂಡು ನಾವು ಎನ್ ಪಿ ವಿ ಕಂಡುಹಿಡಿಬೇಕು. ಆ ಬೇಸ್ ಮೇಲೆ ಐ ಆರ್ ಆರ್ ಕಂಡುಹಿಡಿಬೇಕು. ಈಗ ನಾವು ಎನ್ ಪಿ ವಿ ಕಂಡುಹಿಡಿಯೋಣ. ಸೊ ಈ ಥರ ಟೇಬಲ್ ಹಾಕ್ಕೊಳ್ಳಿ. ಮೊದಲು ನಾನು ಒಂದು ಡಿಸ್ಕೌಂಟಿಂಗ್ ರೇಟ್ ತೊಗೊಳ್ತೀನಿ, ಯಾವುದೋ ಒಂದು ರ್ಯಾಂಡಮ್ಮಾಗಿ 10% ತೊಗೊಳ್ಳೋಣ. 10% ಯಾಕೆ ತೊಗೊಂಡ್ರಿ ಅಂತಿಲ್ಲ, 10% ನಾರ್ಮಲಾಗಿ ತೊಗೊಂಡಾಗ ನಿಮಗೆ ಆಚೆ ಈಚೆ ಮತ್ತೆ ಡಿಸೈಡ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಿದ್ದು ಅಷ್ಟೆ. ಇದು 10% ಹೇಗೆ ತೊಗೊಳ್ಬೇಕು ಇದು ಗೊತ್ತಾಗ್ತಾಯಿಲ್ಲ. ನೀವು ಫೇಕ್ ಪೇಬ್ಯಾಕ್ ಪೀರಿಯಡ್ ಮಾಡ್ಬೋದು. ಫೇಕ್ ಪೇಬ್ಯಾಕ್ ಪೀರಿಯಡ್ ಅಂದರೆ ಏನಿಲ್ಲ, ಪಿ ಬಿ ಪಿ ಫಾರ್ಮುಲಾ ಗೊತ್ತಿದೆ ನಿಮಗೆ. ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಡಿವೈಡ್ ಬೈ ಅವರೇಜ್ ಆ್ಯನ್ಯಲ್ ಇನ್ವೆಸ್ಟ್ಮೆಂಟ್ ಮಾಡಿದಾಗ ನಿಮಗೆ ಯಾವುದೋ ಒಂದು ಫ್ಯಾಕ್ಟರ್ ಬರುತ್ತೆ. ಆ ಫ್ಯಾಕ್ಟರ್ ಎಲ್ಲಿ ಬಂದಿದೆ ಅಂತ ಟೇಬಲಲ್ಲಿ ಹುಡುಕ್ಬೇಕು ನೀವು. ಆಗ ಯಾವುದೋ ಒಂದು ಪರ್ಸೆಂಟೇಜಿಗೆ ಈಕ್ವಲೆಂಟಾಗಿ ಆ ಫ್ಯಾಕ್ಟರ್ ಬಂದಿರುತ್ತೆ. ಆ ಪರ್ಸೆಂಟೇಜನ್ನು ನೀವು ಫಸ್ಟ್ ತೊಗೊಂಡು ಕೂಡ ಸ್ಯಾಂಪಲ್ ಆಗಿ ನೋಡ್ಬೋದು. ಅಷ್ಟೆಲ್ಲ ಮಾಡಲಿಕ್ಕಿಲ್ಲ ನಿಮಗೆ. ಸೊ ಜಸ್ಟ್ ರ್ಯಾಂಡಮ್ ಆಗಿ ಕೂಡ ಮಾಡ್ಕೊಂಬನ್ನಿ. ಫೇಕ್ ಪೇಬ್ಯಾಕ್ ಪೀರಿಯಡ್ ಮಾಡಿದರೆ ನಿಮಗೆ ಅಕ್ಯುರೇಟಾಗಿ ಮೊದಲೇ ಒಂದೇ ಸರಿಗೆ ನಿಮಗೆ ಲೋವರ್ ಮತ್ತು ಹೈಯರ್ನ ಡಿಸೈಡ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಅದು. ಫೇಕ್ ಪೇಬ್ಯಾಕ್ ಪೀರಿಯಡ್ ಯೂಸ್ ಮಾಡದೇನು ಮಾಡಿದ್ರೆ ಸಹ ನಿಮಗೆ ಐಡಿಯಾ ಬರುತ್ತೆ, ತೊಂದರೆ ಇಲ್ಲ. ಯಾವುದೋ ಒಂದು ರ್ಯಾಂಡಮ್ ಆಗಿ ತೊಗೊಂಡು ಕೂಡ ಮಾಡ್ಬೋದು. ಇಲ್ಲಿ ನಾವು ಫಸ್ಟಿಗೆ ಇಯರ್ ಅಂತ ಬರ್ಕೊಳ್ತೀವಿ. ಇಲ್ಲಿ ನಾವು ಹೇಗೆ ಮಾಡೋಣ ಅಂದರೆ ಡೈರೆಕ್ಟಾಗಿ ಎನ್ ಪಿ ವಿ ಬರೋ ಥರ ಮಾಡ್ಬೇಕು. ಅಂದರೆ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ನ 0 ಇಯರಿಗೆ ತೊಗೊಂಡ್ಬಿಡೋಣ. 0 ಇಯರ್ ಅಂತ ಬರ್ಕೊಳ್ಳಿ. 0 to 5 ಇಯರ್ಸ್ ಬರ್ಕೊಳ್ತೀರ. ನಾ ಈ ಮೆಥಡ್ ತೋರಿಸಿದ್ದಲ್ಲ, 0 ಇಯರ್ ಅಂತ ಬರ್ಕೊಂಡು ಮಾಡೋದು. ಸೊ 0 ಇಯರ್ to 5 ಇಯರ್ ಬರ್ಕೊಳ್ಳಿ ಫಸ್ಟು. ಕ್ಯಾಶ್ ಇನ್ಫ್ಲೋಗಳನ್ನ ಬರಿತಾ ಹೋಗ್ತೀರಾ. 0 ಇಯರ್ನಲ್ಲಿ ಮಾಡಿರೋದು ಕ್ಯಾಶ್ ಔಟ್ ಫ್ಲೋ. ಇದೇನಿದು ಇನಿಷಿಯಲ್ ಇನ್ವೆಸ್ಟ್ಮೆಂಟ್, 136,000 ಏನಿದೆಯಲ್ಲ ಇಲ್ಲಿ. ಸೊ ಇದು ಇನಿಷಿಯಲ್ ಇನ್ವೆಸ್ಟ್ಮೆಂಟ್ನ 0 ಇಯರ್ ಬರ್ಕೊಳ್ಳಿ. ಉಳಿದಿರೋ ಇಯರಲ್ಲಿ 1 ಇಯರ್ to 5 ಇಯರ್ ನೀವೆಲ್ಲ ಕ್ಯಾಶ್ ಫ್ಲೋಗಳನ್ನ ಬರ್ಕೊಳ್ಳಿ. ಸೊ 0 ಇಯರ್ to 5 ಇಯರ್ ಬರ್ಕೊಂಡೆ. ಮೊದಲನೇ ವರ್ಷದಲ್ಲಿ ಇನಿಷಿಯಲ್ ಇನ್ವೆಸ್ಟ್ಮೆಂಟ್, ಉಳಿದಿರೋ ವರ್ಷದಲ್ಲಿ ಕ್ಯಾಶ್ ಇನ್ಫ್ಲೋ, ಫ್ಯೂಚರ್ ಕ್ಯಾಶ್ ಇನ್ಫ್ಲೋಗಳನ್ನ ಬರ್ಕೊಳ್ತೀನಿ ನಾನು. ಈಗ 10% ಡಿಸ್ಕೌಂಟಿಂಗ್ ರೇಟಿಗೆ ನೋಡ್ಕೊಂಡು ಹೋಗೋಣ. ಇದರಲ್ಲಿ ಮೊದಲನೇ ವರ್ಷ 0 ಇಯರಿಗೆ ಯಾವತ್ತು ಕೂಡ 1 ಇರುತ್ತೆ. ಫಸ್ಟ್ ಇಯರ್ ಟು ಫೈವ್ ಇಯರ್ ಕಂಡುಹಿಡಿಯೋಕ್ಕೆ ನೀವು ಒಂದು ಟೇಬಲ್ ಬಳಸ್ಬೋದು, ಡಿಸ್ಕೌಂಟಿಂಗ್ ಟೇಬಲ್. ಅಥವಾ ಕ್ಯಾಲ್ಕುಲೇಟರ್ ಮಾಡೋದಾದರೆ ನೀವು 1/1.10 ಒಂದು ಸರಿ ಪ್ರೆಸ್ ಮಾಡಿದ್ರೆ 0.90 ಬರುತ್ತೆ, ಎರಡು ಸರಿ ಪ್ರೆಸ್ ಮಾಡಿದ್ರೆ 0.826 ಬರುತ್ತೆ. ಈಸ್ ಈಕ್ವಲ್ ಟು ಸಿಂಬಲ್ನ ನೀವು ಪ್ರತಿ ಸಾರಿ ಪ್ರೆಸ್ ಮಾಡಿದಾಗ ನಿಮಗೆ ನೆಕ್ಸ್ಟ್ ಇಯರ್ ಬರ್ತಾ ಹೋಗುತ್ತೆ. ಸೊ ಈ ಥರದಲ್ಲಿ ನಮಗೆ ಡಿಸ್ಕೌಂಟಿಂಗ್ ಫ್ಯಾಕ್ಟರ್ ಬರುತ್ತೆ. ಇದು ನಿಮಗೆ ಹಿಂದಿನ ಸೆಷನಲ್ಲಿ ತೋರಿಸಿದ್ದೀನಿ ನಾನು. ಸೊ ಈ ಥರದಲ್ಲಿ ಡಿಸ್ಕೌಂಟಿಂಗ್ ರೇಟ್ ತೊಗೊಂಡಿದ್ದೀರ 10%ಗೆ ನೀವು ಅದನ್ನು ಮಲ್ಟಿಪ್ಲೈ ಮಾಡಿದಾಗ ನೀವು, ವೆನ್ ಯು ಮಲ್ಟಿಪ್ಲೈ ದಿಸ್ ಡಿಸ್ಕೌಂಟಿಂಗ್ ಫ್ಯಾಕ್ಟರ್ ವಿತ್ ಕ್ಯಾಶ್ ಫ್ಲೋಸ್, ಫ್ಯೂಚರ್ ಕ್ಯಾಶ್ ಇನ್ ಫ್ಲೋಸ್, ಯು ವಿಲ್ ಗೆಟ್ ದ ಪ್ರೆಸೆಂಟ್ ವ್ಯಾಲ್ಯೂ. ಫ್ಯೂಚರ್ ವ್ಯಾಲ್ಯೂ ಇಸ್ ಮಲ್ಟಿಪ್ಲೈಡ್ ವಿತ್ ಅ ಫ್ಯಾಕ್ಟರ್, ಯು ವಿಲ್ ಗೆಟ್ ದ ಪ್ರೆಸೆಂಟ್ ವ್ಯಾಲ್ಯೂ. ಇದು ಪ್ರೆಸೆಂಟ್ ವ್ಯಾಲ್ಯೂ. ಸೊ ಇದೆಲ್ಲ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಕ್ಯಾಶ್ ಇನ್ ಫ್ಲೋಸ್, ಇದು ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಕ್ಯಾಶ್ ಔಟ್ ಫ್ಲೋ. ಸೊ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಕ್ಯಾಶ್ ಇನ್ ಫ್ಲೋನಲ್ಲಿ ಕ್ಯಾಶ್ ಔಟ್ ಫ್ಲೋ ಹೋದರೆ ಬರೋದೇ ಎನ್ ಪಿ ವಿ. ಎನ್ ಪಿ ವಿ ಎಷ್ಟು? 2008. ಸೊ ಈಗ ಇದೇನು ಬಂತು, ಇದು ಪಾಸಿಟಿವ್ ನೆಗೆಟಿವ್? ಇದು 2008. ಸೊ ಇಟ್ಸ್ ಅ ಪಾಸಿಟಿವ್ ಎನ್ ಪಿ ವಿ. ಇದು ಪಾಸಿಟಿವ್ ಬಂದಿದೆ ಅಂದರೆ ನಮಗೆ ನೆಕ್ಸ್ಟ್ ಎನ್ ಪಿ ವಿ ನೆಗೆಟಿವ್ ಬರಲೇಬೇಕು. ನೆಗೆಟಿವ್ ಎನ್ ಪಿ ವಿ ಬರೋ ಥರದಲ್ಲಿ ಕ್ಯಾಲ್ಕುಲೇಟ್ ಮಾಡಬೇಕು ಅಂದರೆ ನಾನೀಗ 10% ತೊಗೊಂಡಾಗ ಪಾಸಿಟಿವ್ ಎನ್ ಪಿ ವಿ ಬಂದಿದೆ. ಈಗ ನಾನು ಜಾಸ್ತಿ ಪರ್ಸೆಂಟ್ ತೊಗೊಳ್ಬೇಕಾ ಕಡಿಮೆ ಪರ್ಸೆಂಟ್ ತೊಗೊಳ್ಬೇಕಾ ನೆಗೆಟಿವ್ ಎನ್ ಪಿ ವಿ ಬರಬೇಕು ಅಂದರೆ? ಸೊ ನೀವು ಪರ್ಸೆಂಟೇಜ್
ಅಂದರೆ ಟು ಗೆಟ್ ಲೋವರ್ ಎನ್ ಪಿ ವಿ ಯು ಶುಡ್ ಗೋ ಟು ಹೈಯರ್ ಡಿಸ್ಕೌಂಟಿಂಗ್ ಫ್ಯಾಕ್ಟರ್ಸ್. ಈ ರೇಟ್ನ ಜಾಸ್ತಿ ಡಿಸ್ಕೌಂಟಿಂಗ್ ರೇಟ್ನ ಜಾಸ್ತಿ ಮಾಡ್ತಾ ಬರುವಷ್ಟು ಬರುವಂಥ ಎನ್ ಪಿ ವಿ ಕಡಿಮೆ ಆಗ್ತಾ ಹೋಗುತ್ತೆ ಅನ್ನೋದು ನೆನಪಿರ್ಬೇಕು ನಿಮ್ಗೆ. ಈಗ ನಾನು 10%ಇಂದ ಇನ್ನೊಂದು ಮತ್ತೊಂದು ತಗೊಂಡು ಇಲ್ಲಿಂದ ಮೇಲಕ್ಕೆ ಹೋಗ್ಬೇಕು ನಾವು. ನೀವು 11%ಗೂ ಟ್ರೈ ಮಾಡ್ಬೋದು, ಮಾಡಬಾರ್ದಂತ ಏನಿಲ್ಲ. 11%ಗೆ ಟ್ರೈ ಮಾಡಿದಾಗಲೂ ಅವಾಗ ಪಾಸಿಟಿವ್ ಬಂದರೆ ಮತ್ತೆ 12%ಗೆ ಮಾಡಬೇಕಾಗತ್ತಲ್ಲ. ಹಾಗಾಗಿ ತೊಗೊಳ್ಳುವಾಗಲೇ ಒಂದು ಎರಡು ಸ್ಕಿಪ್ ಮಾಡಿ ತೊಗೊಳೋದು ಒಳ್ಳೇದು. ನೀವು 12% ಯಾಕೆ ತೊಗೊಂಡ್ರಿ, 13% ತೊಗೊಳ್ಬೋದು ಇತ್ತಲ್ಲ, ಅಂದರೆ 13% ತೊಗೊಂಡ್ರು ತೊಂದರೆ ಇಲ್ಲ. ಸೊ ನೀವು ಒಂದು ನೆಗೆಟಿವ್ ಬರ್ಸೋ ಅಂತ ಎನ್ ಪಿ ವಿ ತೊಗೊಳ್ಬೇಕು. ಇದು 10%ಗಿಂತ ಹೆಚ್ಚಿರಬೇಕು. ಅಂದರೆ ಇಲ್ಲಿ ಪಾಸಿಟಿವ್ ಬರ್ಸಿರುವಂತಹ ಡಿಸ್ಕೌಂಟಿಂಗ್ ರೇಟಿಗಿಂತ ಮುಂದೆ ತಗೊಳ್ಳುವಂಥ ಡಿಸ್ಕೌಂಟಿಂಗ್ ರೇಟು ಹೆಚ್ಚಿದ್ದಾಗ ನಿಮಗೆ ಇನ್ನೊಂದು ಎನ್ ಪಿ ವಿ ನೆಗೆಟಿವ್ ಬರುತ್ತೆ. ಸೊ ನಾನು ಎಕ್ಸಾಕ್ಟ್ ನಾನು 11% ತೊಗೊಂಡು ಏನಾದರೂ ಮಾಡಿದೆ ಅಂತ ಇಟ್ಕೊಳ್ಳಿ, ಆಗಲೂ ಪಾಸಿಟಿವ್ ಬಂದರೆ ಏನು ಮಾಡೋದು, ಮತ್ತೆ ಇನ್ನೊಂದು ಸರಿ ಮಾಡ್ಕೋಬೇಕಲ್ಲ ಈ ಟೇಬಲ್ನ. ಹಾಗಾಗಿ ಎರಡು ಗ್ಯಾಪ್ ಇರಲಿ ಅಂತ ನಾನು 12% ಮಾಡಿದೆ. ಸೊ 2% ಗ್ಯಾಪ್ ಈಸ್ ಓಕೆ ಎನಫ್. ನೀವು ಇನ್ನೂ ತುಂಬ ಹೆಚ್ಚು ತೊಗೊಳೋಕೆ ಏನು ಹೋಗೋದು ಬೇಡ. ಸೊ ಸಪೋಸ್ ಈ 12%ಗೂ ಪಾಸಿಟಿವ್ ಬಂದರೆ ಆಗ ಮತ್ತೊಂದು ತೊಗೊಳ್ಳಿ. ಆಗ ನೀವು ಹೈಯರ್ ಎನ್ ಪಿ ವಿ ಆಗಿ ಇದನ್ನು ಇಟ್ಕೊಳ್ತೀರಾ, ಲೋವರ್ ಎನ್ ಪಿ ವಿ ಆಗಿ ಇನ್ನು ವೆರಿ ನೆಕ್ಸ್ಟ್ ಇಟ್ಕೊಳ್ಳಿ. ಅಂದರೆ ಆಗ ಇದನ್ನು ಇಗ್ನೋರ್ ಮಾಡಿಬಿಡಿ, ಮುಂಚೆ ಬಂದಿದ್ದೆ ಆನ್ಸರ್ನ ಹಾಗೆ. ಸೊ ಈಗ 10% ನಾವು ನೋಡಿದ್ವಿ, ಪಾಸಿಟಿವ್ ಎನ್ ಪಿ ವಿ ಬಂದಿದೆ. 12%ಗೆ ಚೆಕ್ ಮಾಡೋಣ. 12% ಡಿಸ್ಕೌಂಟಿಂಗ್ ಫ್ಯಾಕ್ಟರ್ ಹೇಗೆ ಮಾಡೋದು, ಒನ್ ಕ್ಯಾಲ್ಕುಲೇಟರ್ ಮಾಡೋದಾದರೆ 1/1.12 ಒಂದು ಸರಿ ಒತ್ತಿದ್ರೆ ನಿಮಗೆ ಈ ಆನ್ಸರ್ ಬರುತ್ತೆ. ಎರಡು ಸರಿ ಒತ್ತಿದ್ರೆ ಇಲ್ಲಿ ಹೀಗೆ ಪ್ರತಿ ಸರಿ ಈಸ್ ಈಕ್ವಲ್ ಟು ಸಿಂಬಲ್ ಒತ್ತಾಗ ನಿಮಗೆ ನೆಕ್ಸ್ಟ್ ಇಯರಿಂದ ಬರ್ತಾ ಹೋಗುತ್ತೆ. ಅಥವಾ ನೀವು ಟೇಬಲ್ನಲ್ಲಿ ನೋಡಿದ್ರೆ ಪ್ರತಿ ವರ್ಷಕ್ಕೂ ಇರುತ್ತೆ, 12%ಗೆ ಒನ್ ಇಯರಿಗೆ ಇಷ್ಟು ಇರುತ್ತೆ ಕೊಟ್ಟಿರ್ತಾರೆ, ಅದನ್ನೇ ತೊಗೊಂಡ್ರೆ ಆಯಿತು. ಸೊ ಈ ಡಿಸ್ಕೌಂಟಿಂಗ್ ರೇಟ್ಗಳನ್ನ ತೊಗೊಳ್ತೀರಾ. ಈಗ ನೀವು ಮಲ್ಟಿಪ್ಲೈ ಮಾಡಬೇಕು. ಫ್ಯೂಚರ್ ಕ್ಯಾಶ್ ಇನ್ ಫ್ಲೋಸ್ ಇಸ್ ಮಲ್ಟಿಪ್ಲೈಡ್ ವಿತ್, ನೀವು ಕೆಲವೊಮ್ಮೆ ಎಕ್ಸಾಮ್ಗಳಲ್ಲಿ ಕನ್ಫ್ಯೂಸ್ ಆಗಿ ಏನು ಮಾಡ್ತೀರ ಗೊತ್ತಾ, ಇಲ್ಲಿ ಪಕ್ಕದಲ್ಲಿ ಒಂದು ಟೇಬಲ್ ಇರುತ್ತಲ್ಲ, ಇದನ್ನು ಮಲ್ಟಿಪ್ಲೈ ಮಾಡಿ ಬಿಡ್ತೀರಾ. ಹಾಗೆ ಮಾಡಬೇಡಿ. ಇದು 10%ನ ಪ್ರೆಸೆಂಟ್ ವ್ಯಾಲ್ಯೂ, ಇದು ಮುಗೀತಿದ್ದು. ಈಗ ನೀವು 12%ನ ಪ್ರೆಸೆಂಟ್ ವ್ಯಾಲ್ಯೂ ಇಲ್ಲಿದೆ, ಫ್ಯೂಚರ್ ಕ್ಯಾಶ್ ಇನ್ ಫ್ಲೋ, ಇದ್ರ ಜೊತೆ ಮಲ್ಟಿಪ್ಲೈ ಮಾಡಬೇಕು. 30,000 × 0.893 26,790 40,000 × 0.79 31,088 ಈ ಥರದಲ್ಲಿ ಡಿಸ್ಕೌಂಟ್ ಆಗಿ ಬರುತ್ತೆ. ಈ ಫ್ಯೂಚರ್ ಕ್ಯಾಶ್ ಫ್ಲೋಗಳೆಲ್ಲ ಡಿಸ್ಕೌಂಟ್ ಆಗಿ ಪ್ರೆಸೆಂಟ್ ವ್ಯಾಲ್ಯೂಗೆ ಬರುತ್ತೆ. ಕ್ಯಾಶ್ ಔಟ್ ಫ್ಲೋ ಅಷ್ಟೇ ಇರುತ್ತೆ, ಯಾಕಂದರೆ ಎನಿ ಪರ್ಸೆಂಟೇಜ್ 0 ಇಯರ್ಗೆ ಒಂದೇ ಇರೋದು. ಹಾಗಾಗಿ ಒನ್ನನ್ನು ಮಲ್ಟಿಪ್ಲೈ ಮಾಡಿದ್ರೆ ಅದು ಅಷ್ಟೇ ಬರುತ್ತೆ, 1,36,000 ಬಂದಿದೆ ನೆಗೆಟಿವ್. ಸೊ ಆಲ್ ಕ್ಯಾಶ್ ಇನ್ ಫ್ಲೋಸ್ ಮೈನಸ್ ಕ್ಯಾಶ್ ಔಟ್ ಫ್ಲೋ ಮಾಡಿದ್ರೆ ಎನ್ ಪಿ ವಿ ಬರುತ್ತೆ. ಇಲ್ಲಿ ನೆಗೆಟಿವ್ ಎನ್ ಪಿ ವಿ ಸಿಕ್ತು ನಮಗೆ, ಅಲ್ಲಿಗೆ ಸ್ಟಾಪ್ ಮಾಡಿ. ಒಂದು ಪಾಸಿಟಿವ್ ಎನ್ ಪಿ ವಿ, ಒಂದು ನೆಗೆಟಿವ್ ಎನ್ ಪಿ ವಿ. ಈಗ ನಮಗೆ ಏನೆಲ್ಲ ಇದೆ ನೋಡಿ, ಇದು ಎನ್ ಪಿ ವಿ ಯಾವುದಕ್ಕೆ ಬಂದಿರೋ ಎನ್ ಪಿ ವಿ. ಇಲ್ಲಿ ನಾವು ನೋಡಬೇಕು ಹೈಯರ್ ಡಿಸ್ಕೌಂಟಿಂಗ್ ರೇಟ್ ಯಾವುದು, ಲೋವರ್ ಡಿಸ್ಕೌಂಟಿಂಗ್ ರೇಟ್ ಯಾವುದು. 100% ಹೈಯರ, 10% ಹೈಯರ. 12% ಇದ್ದರೆ ಇದು ಹೆಚ್ಚಿದು ಹೈಯರ್ ಡಿಸ್ಕೌಂಟಿಂಗ್ ರೇಟ್, ಇದು ಲೋವರ್ ಡಿಸ್ಕೌಂಟಿಂಗ್ ರೇಟ್. ಎಲ್ಲಿದು ಇಲ್ಲಿ ಬಂದಿರೋ ಎನ್ ಪಿ ವಿ ಇದೆಯಲ್ಲ, ಇದು ಎನ್ ಪಿ ವಿ ಎಲ್ಲಿದು, ಎನ್ ಎಲ್ ಅಂತಿದೆಯಲ್ಲ, ಎನ್ ಪಿ ವಿ ಎಲ್ಲಿದು, ಲೋವರ್ ಡಿಸ್ಕೌಂಟಿಂಗ್ ರೇಟಿಗೆ ಬಂದಿರೋ ಎನ್ ಪಿ ವಿ. ಇಲ್ಲಿ ಬಂದಿರೋ ಎನ್ ಪಿ ವಿ ಇದೆಯಲ್ಲ, ಇದು ಎನ್ ಪಿ ವಿ ಹೆಚ್ಚು, ಹೈಯರ್ ಡಿಸ್ಕೌಂಟಿಂಗ್ ರೇಟಿಗೆ ಬಂದಿರೋ ಎನ್ ಪಿ ವಿ. ಎನ್ ಪಿ ವಿ ಹೆಚ್ಚಿದು, ಇದು ಎನ್ ಪಿ ವಿ ಎಲ್, ಇದು ಡಿಸ್ಕೌಂಟಿಂಗ್ ಫ್ಯಾಕ್ಟರ್ ಎಲ್, ಇದು ಡಿಸ್ಕೌಂಟಿಂಗ್ ಫ್ಯಾಕ್ಟರ್ ಹೆಚ್, ಹೈಯರ್ ಡಿಸ್ಕೌಂಟಿಂಗ್ ಫ್ಯಾಕ್ಟರ್, ಲೋವರ್ ಡಿಸ್ಕೌಂಟಿಂಗ್ ಫ್ಯಾಕ್ಟರ್. ಸೊ ಈಗ ನಾವು ಇಂಟರ್ಪೊಲೇಷನ್ ಫಾರ್ಮುಲಾ ಅಪ್ಲೈ ಮಾಡಿದರೆ ಆಯಿತು. ಲೋವರ್ ರೇಟ್ ಎಷ್ಟು, 10%. 10% ಅಂತ ಏನು ಬರೆಯೋದು ಬೇಡ, 10 ಅಂತ ಬರ್ಕೊಳ್ಳಿ ಸರ್, ಪ್ಲಸ್ ಈ ಥರದಲ್ಲೇ ಸ್ಕ್ವೇರ್ ಬ್ರಾಕೆಟ್ ಹಾಕಿ. ನೀವು ನಮಗೆ ಎನ್ ಪಿ ವಿ ಲೋವರ್ ರೇಟಿಗೆ ಎಷ್ಟು ಬಂದಿತ್ತು, 2,280 ಬಂದಿತ್ತಲ್ಲ ಎನ್ ಪಿ ವಿ ಲೋವರ್ ರೇಟಿಗೆ, 2,280 ತಗೊಳ್ಳಿ. 2,280 ಡಿವೈಡ್ ಬೈ ಎನ್ ಪಿ ವಿ ಲೋವರ್ ರೇಟ್ 2,280 ಮೈನಸ್ ಎನ್ ಪಿ ವಿ ಹೈಯರ್ ರೇಟ್ -4,190 ನೋಡಿ, ಇಲ್ಲಿ -4,190, ಇಲ್ಲಿ -NH, ಇಲ್ಲಿ ಒಂದು ಮೈನಸ್ ಇದೆ, ಮೈನಸ್ ಮತ್ತು ಇನ್ನೊಂದು ಮೈನಸ್ ಬರುತ್ತೆ, -4,190 -×- ಪ್ಲಸ್ ಆಗುತ್ತೆ. ಈ ಮೈನಸ್ ಮತ್ತು ಈ ಮೈನಸ್ ಇದೆರಡು ಸೇರಿ ಪ್ಲಸ್ ಆಗುತ್ತೆ. ಹಾಗಾಗಿ 2,280 +4,190 ಇಂಟು ಹೈಯರ್ ಮೈನಸ್ ಲೋವರ್, ಹೈಯರ್ ರೇಟ್ ಎಷ್ಟು 100%, ಲೋವರ್ ರೇಟ್ 10%, ಅವೆರಡು ಮಧ್ಯೆ ವ್ಯತ್ಯಾಸ ಅಂದರೆ 2% ಅದು. ಪರ್ಸೆಂಟ್ ಬರೆಯೋದು ಬೇಡ, ಜಸ್ಟ್ 2 ಅಂತ ಬರೀರಿ ಅಷ್ಟು. ಸೊ ಈಗ ನೀವೇನು ಮಾಡ್ತೀರಾ ಅಂದರೆ ದಿಸ್ ಡಿವೈಡ್ ಬೈ ದಿಸ್ ಟು ಬಿ ಮಲ್ಟಿಪ್ಲೈಡ್ ವಿತ್ ದಿಸ್ ಮಾಡಿದಾಗ ನಿಮಗೆ 0.70 ಬಂತು. ದಟ್ ಇಸ್ ಇಟ್ಸ್ ಅ ಫ್ರಾಕ್ಷನ್. ಈ ಫ್ರಾಕ್ಷನ್ನ ನೀವು 10 ಜೊತೆಗೆ ಸೇರಿಸಿದ್ರೆ 10.70% ಬರುತ್ತೆ. ಇಲ್ಲಿ ಕೊನೆಗೆ ನೀವು ಪರ್ಸೆಂಟೇಜ್ ಹಾಕಿದ್ರೆ ಸಾಕು. ಈ 10.70% ಏನಿದ್ದರೆ ಇದು ಇಂಟರ್ನಲ್ ರೇಟ್ ಆಫ್ ರಿಟರ್ನ್. ಯಾಕೆ ಅಂದರೆ ಈ 10.70% ತೊಗೊಂಡು ನೀವೇನಾದರೂ ಡಿಸ್ಕೌಂಟ್ ಮಾಡಿದರೆ, ಇಲ್ಲಿಗೆ 10% ತೊಗೊಂಡ್ರಲ್ಲ, ಅದ್ರ ಬದಲು 10.70% ತೊಗೊಂಡು ನೀವೇನಾದರೂ ಡಿಸ್ಕೌಂಟಿಂಗ್ ಮಾಡಿದರೆ, ಆಗ ನಿಮಗೇನು ಎನ್ ಪಿ ವಿ ಬರ್ತಿತ್ತಲ್ಲ ಅದು 0 ಆಗಿರೋದು. ಯಾಕೆಂದರೆ ಎನ್ ಪಿ ವಿ ಇವೆರಡು ಪರ್ಸೆಂಟೇಜ್ಗಳ ಮಧ್ಯ ಇದೆ, 10% ಮತ್ತು 11%ಗಳ ಮಧ್ಯ ಇದೆ. ಸೊ ಅದು 0 ಬರುತ್ತೆ ನಿಮಗೆ. 11%ಗೆ ಮಾಡಿದ್ರೂ ನೆಗೆಟಿವೇ ಬರುತ್ತೆ, ಯಾಕಂದರೆ 10.70 ಬಂತಲ್ಲ, 10.70 ಬಂದಿದೆಯಲ್ಲ, ಅಂದರೆ ಎನ್ ಇಲ್ಲಿ ನಮಗೆ ಎಲ್ಲಿ ಒಂದು ಹೈಯರ್ ಮತ್ತು ಒಂದು ಲೋವರ್ ಎನ್ ಪಿ ವಿ ಎಲ್ಲಿದೆ, ಈ 10 ಮತ್ತು 12 ಮಧ್ಯ ಇದೆ,
ಇವನ್ ಟೆನ್ ಮತ್ತು ಲೆವೆನ್ ಮಧ್ಯೆನೇ ಇದೆ ಅಂತ ಅನ್ಕೋಬೋದು ನಾವು, ಯಾಕಂದರೆ 10.70 ಬಂದಿದೆ ನೋಡಿ, ಇವನ್ ಲೆವೆನ್ ಕೂಡ ಬಂದಿಲ್ಲ. ಹಾಗಾಗಿ ನಾವು ಇಲ್ಲಿ 11% ಮಾಡಿದ್ರು ನೆಗೆಟಿವ್ ಎನ್ ಪಿನೇ ಬರ್ತಿತ್ತು, ಬಟ್ ತೊಂದರೆ ಇಲ್ಲ ನಮಗೆ, ನಮಗೆ ಎನ್ ಪಿ ಐ ಆರ್ ಆರ್ ಸಿಕ್ಕರೆ ಸಾಕು. ಸೊ ಒಂದು ಹೈಯರ್ ಮತ್ತು ಒಂದು ಲೋವರ್ ತೊಗೊಂಡು ಮಾಡಿದ್ದೀವಿ. ಸೊ ನಮಗೀಗ ಐ ಆರ್ ಆರ್ ಸಿಕ್ಕಿದೆ, ದಟ್ ಇಸ್ 10.70. ದಿಸ್ ಈಸ್ ಅ ಇಂಟರ್ನಲ್ ರೇಟ್ ಆಫ್ ರಿಟರ್ನ್ ಅಂತ. ಈ ರೇಟ್ನಲ್ಲಿ ನಿಮಗೆ ಎನ್ ಪಿ ವಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಎನ್ ಪಿ ವಿಲ್ ಬಿ ನೆಗೆಟಿವ್. ದಟ್ ಮೀನ್ಸ್ ಇನ್ ಪ್ರೆಸೆಂಟ್ ವ್ಯಾಲ್ ಆಫ್ ಕ್ಯಾಶ್ ಇನ್ ಫ್ಲೋ ವಿಲ್ ಬಿ ಈಕ್ವಲ್ ಟು ಪ್ರೆಸೆಂಟ್ ವ್ಯಾಲ್ ಆಫ್ ಕ್ಯಾಶ್ ಔಟ್ ಫ್ಲೋ ಇರುತ್ತೆ. ದಿಸ್ ಈಸ್ ಅ ರೇಟ್ ಅಟ್ ವಿಚ್ ಪ್ರೆಸೆಂಟ್ ವ್ಯಾಲ್ ಆಫ್ ಕ್ಯಾಶ್ ಇನ್ ಫ್ಲೋ ಇಸ್ ಈಕ್ವಲ್ ಟು ಪ್ರೆಸೆಂಟ್ ವ್ಯಾಲ್ ಆಫ್ ಕ್ಯಾಶ್ ಔಟ್ ಫ್ಲೋ. ದಿಸ್ ಈಸ್ ಅ ಬ್ರೇಕ್ ಇವನ್ ರೇಟ್. ನಿಮ್ಗೆ ಇವರೇನಾದರೂ ಕಾಸ್ಟ್ ಆಫ್ ಕ್ಯಾಪಿಟಲ್ನ ಕೊಟ್ಟಿದ್ರೆ ಆಗ ಕಂಪೇರ್ ಮಾಡಲಿಕ್ಕೆ ಆಗ್ತಿತ್ತು ನಮಗೆ. ಇಲ್ಲಿ ಯಾವ್ದಾದ್ರು ಕಾಸ್ಟ್ ಆಫ್ ಕ್ಯಾಪಿಟಲ್ ಕೊಟ್ಟಿದ್ರೆ ನಾವು ಕಂಪೇರ್ ಮಾಡ್ತಿದ್ವಿ 10.70 ಜೊತೆಗೆ. 10.70ಗಿಂತನೂ ಕಾಸ್ಟ್ ಆಫ್ ಕ್ಯಾಪಿಟಲ್ ಹೆಚ್ಚಿದ್ರೆ ರಿಜೆಕ್ಟ್ ಮಾಡ್ತೀವಿ. 10.70ಗಿಂತನೂ ಕಾಸ್ಟ್ ಆಫ್ ಕ್ಯಾಪಿಟಲ್ ಕಡಿಮೆ ಇದ್ದರೆ ನಾವು ಅಕ್ಸೆಪ್ಟ್ ಮಾಡ್ಬೋದು. ಸೊ ಇದು ಹೆಚ್ಚಿರಬೇಕು, ಕಾಸ್ಟ್ ಆಫ್ ಕ್ಯಾಪಿಟಲ್ ಕಡಿಮೆ ಇರಬೇಕು, ಆಗ ನಮಗೆ ಆ ಪ್ರಾಜೆಕ್ಟ್ ಅಕ್ಸೆಪ್ಟ್ ಆಗುತ್ತೆ. ಸೊ ದಿಸ್ ಈಸ್ ವಾಟ್ ಐ ಆರ್ ಆರ್. ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್ ಐ ಆರ್ ಆರ್ ಕಾನ್ಸೆಪ್ಟ್. ಲೆಟ್ಸ್ ಮೀಟ್ ಇನ್ ನೆಕ್ಸ್ಟ್ ಸೆಷನ್. ಥ್ಯಾಂಕ್ಸ್ ಫಾರ್ ವಾಚಿಂಗ್.